ಯಾವಳಲೇದೋ ಸ್ವಾತಿ ಮಳೆ ಕಳ್ಳ. ಈ ಮಳೆ ಉಯ್ಯ ರಭಸ ನೋಡಿದ್ರೆ ಯಾವ ಕೆರೆ ಕಡೆನು ಉಳಿಯಕ್ಕಿಲ್ಲ ಅಂತ ಕಾಣ್ತದೆ ಕಳ. ಉಯ್ಲಿ ಬಿಡ್ಲ, ಈ ದಿನ ಮಳೆ ಹೋಗಿ ಅಟ್ಟ ಸೇರ್ಕೊಂಡಿತ್ತು, ಈಗ ನಮ್ಮೂರು ಹನುಮಂತ ತಪ್ಪ ಕೊಂಡ್ ಬಿಟ್ಟವನ ಅಂತ ಕಾಣ್ತದೆ. जवान परेड पर हाज रहे श्रीमान. ठीक है. परेड हिलो मत. नब्बे जवान परेड पर हाजिर है श्रीमान. ठीक है. हालदार मेजर टेक चार्ज. सर, ब्रेवो हेडक्वार्टर्स, कैप्टन बाशा रिपोर्टिंग, ओवर. Calling headquarters. Chowki number 37 ko attack kar diya militante. Please send recovery troop. I repeat again. Please send recovery troop. Intizam hone tak. Yahi raho. Yes, sir. Move. ಅವನ ಅವನ ಸಾರಿ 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 ಸಾರ
छोड़ने के लिए नहीं पकड़ा हूँ। ये हाथ ऐसा हाथ है, एक बार पकड़ लिया तो फांसी का फंदा। ए, लड़की के पीछे चुप कर मर्दांगी दिखाने वाले, अमर मरते तो सामने आओ। आऊंगा, जरूर आऊंगा, तूफान उठा कर ले आऊंगा, वो तूफान जो तेरे देश के नक्शे से कश्मीर को हमेशा हमेशा के लिए मिटा देगा। शट अप। कश्मीर क्या, कश्मीर की एक मुट्ठी भर मिट्टी भी ले जाने की ताकत नहीं है तेरे तूफान को। बात करता है तूफान की, खुद को बचाने के लिए एक लड़की का सहारा लेता है, वो भी इसी मिट्टी की। रुक जाओ, रुको। ए पिजेट, ए पिजेट, देख तू यहां से भागना मुश्किल है, मेरे बंदूक से बचना। तू क्या पकड़ेगा रे, सारी हिंदुस्तान की फौज नहीं पकड़ सकी, तू एक मामूली 3-स्टार कैप्टन, तू क्या पकड़ेगा, हट इधर से, हट जा। Come in, sir. Yes. Jai Hind, sir. Thank you, sir. Made in China and Switzerland. These are all smuggled weapons. That's right, sir. It's an attempt by ISI to make Kashmir into an international issue. Wo sab mujhe malum hai. Look, kal jo hadsa hua hai, wo isi jagah pe hua hai. Jo kaam usne kiya hai, wo log andar to aa chuke hain. लेकिन वो बाहर नहीं जा सकते क्योंकि हमने सारे बॉर्डर को सील किया है। इनफैक्ट मुझे लगता है वो आसपास के किसी गांव में ही छुपे हुए हैं। आई थिंक दे आर प्लानिंग अनदर सच अटैक। देन स्टार्ट द कॉम्बिंग ऑपरेशन। जी सर। यही है क्या सुबेदार सूर्या जो एसी से डेपुटेशन पर आया हुआ है? यस सर। बेस्ट ऑफ लक कैप्टन बादशाह। थैंक यू सर। अस्सलामुअलैकुम साहब। अस्सलामुअलैकुम। क्या नाम है तुम्हारा? हाशिम खान साहब। हाशिम खान। हाशिम खान, बताओगे तुम्हारा इस गांव में इस दौरान कोई नए लोग आए क्या? नहीं साहब, कोई नहीं। इस गांव में कितने घर हैं? 50 घर। कितने लोग? 250 लोग। कोई नया आदमी देखा है क्या? नहीं साहब। इस गाँव का मुखिया कौन है? मैं हूं अमानुल्लाह खान। आप यहां? मंदिर क्या, मस्जिद क्या, भगवान तो एक ही है ना साहब। देखिए इन पेड़ों को, देखिए अलग अलग किस्म के हैं, लेकिन जो हवा उससे निकलती है वो एक ही है ना। बहुत खूब,
लेकिन क्या आप मुझे बता सकते हैं कि अगर आप जैसा इंसान इस गांव का मुखिया, तो फिर यहां पर आतंकवादी यहां कैसे पहुंचा? यही तो मेरा समझ में भी नहीं आ रहा है साहब। कल मैं यहां नहीं था, श्रीनगर गया था। जब लौटा तो खबर सुना, मुझे बहुत दुख हुआ साहब। वो आतंकवादी अभी भी इसी इलाके में है। मैं चाहूंगा कि अगर आपको उनकी खबर लगे आप हमें इन्फॉर्म करें। ये तो मेरा फर्ज है साहब। अप्पा, इल्लिन शीतल मंजुगड्डे ಹೊಟ್ಟೆಯಲ್ಲಿ ಆಗಾಗ ರಕ್ತದಾಹದ ಜ್ವಾಲಾಮುಖಿ ಏಳುತ್ತೆ। ಅದನ್ನು ನಂದಿಸೋ ಕೆಲಸದ ಮಧ್ಯೆ ರಜೆ ತಗೊಂಡು ನಾನು ಊರಿಗೆ ಬರೋದಕ್ಕಾಗ್ತಾ ಇಲ್ಲ। ನೀವು ಮನೆ ಕಷ್ಟ ಕಳೀಲಿ ಅಂತ ನನ್ನ ಮಿಲ್ಟ್ರಿಗೆ ಸೇರಿಸಿದ್ರಿ। ನಿನಗೆ ಕಷ್ಟ ಕೊಡ್ತಾ ಇದ್ದೀನಿ ಮಗನೇ ಅಂದ್ರಿ। ಈಗ ಅದೇ ನನಗೆ ಇಷ್ಟ ಆಗಿದೆಪ್ಪ। ನಾನು ಪ್ರತಿದಿನ ಇಡೋ ಹೆಜ್ಜೆಯಲ್ಲೂ ದೇಶ ಸೇವೆ ಮಾಡ್ತಾ ಇದ್ದೀನಲ್ಲ ಅನ್ನೋ ಹೆಮ್ಮೆ ನನಗಿದೆ। ನನ್ನ ಯೋಚನೆ ಬಿಡಿ, ನೀವು ಹೇಗಿದ್ದೀರಪ್ಪ? ಅಮ್ಮನ ಕಣ್ಣು ಮಂಜಾಗಿದೆ ಅಂತ ಪತ್ರ ಬರ್ತಿದ್ರಿ, ಡಾಕ್ಟರ್ ಹತ್ರ ತೋರಿಸಿ ಆ ಚೀಟಿ ನನಗೆ ಕಳಿಸ್ಕೊಡಿ, ಕನ್ನಡಕ ತರ್ತೀನಿ, ಧ್ರುವನಿಗೆ ಚೆನ್ನಾಗಿ ಓದು ಅಂತ ಹೇಳಿ, ಕಾವೇರಿಗೆ ಒಳ್ಳೆ ಸಂಬಂಧ ನೋಡಿ, ಖರ್ಚಿನ ಬಗ್ಗೆ ಯೋಚನೆ ಮಾಡಬೇಡಿಪ್ಪ, ಹೇಗಾದ್ರೂ ಮಾಡೋಣ, ಪುಣ್ಯ ಹೇಗಿದ್ದಾನೆ, ಗಂಗಾ ಭಾವ ಅತ್ತೆ ಮಾವ ಮತ್ತು ಗೌರಿನ ನಾನು ಕೇಳ್ದೆ ಅಂತ ಹೇಳಿಪ್ಪ। ಕರ್ನಾಟಕ ಎಕ್ಸ್ಪ್ರೆಸ್ ತರ ಬರ್ತಾ ಇದ್ದಾಳೆ ಇವಳು, ಏನಾದ್ರೂ ಬಂದ್ ನನಗೆ ಡಿಕ್ಕಿ ಹೊಡೆದ್ರೆ ನಾನು ಏನಾಗ್ಬೋದು? ಓಕೆ ಅಂದ್ರೆ ಅಪ್ಪ ಆಗ್ತೀಯ, ಇಲ್ಲ ಅಂದ್ರೆ ಅಪ್ಪಚ್ಚಿ ಆಗ್ತೀಯ। ತಾಜಾ ಹೇ ಕ್ಯಾ? ಹಾಂ ಜೀ, ಏಕ್ ಕಿಲೋ ಕಿತ್ನಾ 15 ರೂಪಾಯಿ। ಕಣ್ಣು ರಾಕೆಟ್, ಮೂಗು ಮಿಸೈಲ್, ಬಾಯಿ ಬೋಫರ್ಸ್ ಫಿರಂಗಿ ಅಲ್ವಾ? ಕನ್ನಡ ಎಂ ಟಿವಿಲಿ ಸುಪ್ರಭಾತ। ನೀವು ಮಾತಾಡಿದ್ನೆಲ್ಲ ಕಾಶ್ಮೀರಿ ಲ್ಯಾಂಗ್ವೇಜ್ ನಲ್ಲಿ ಅವ್ರಿಗೆಲ್ಲ ಬಿಡಿಸ ಹೇಳಿದ್ರೆ ಏಕ್ಸನ್ ಚಾನೆಲ್ ಅಲ್ಲಿ ಈ ಯಕ್ಷಗಾನ ಶುರು ಆಗುತ್ತೆ। ಅದ್ ಸರಿ, ಕಾಶ್ಮೀರದಲ್ಲಿ ಕನ್ನಡ? ನಮ್ ತಂದೆ ಕರ್ನಾಟಕದವರು, ತಾಯಿ ಪಂಜಾಬಿ, ಅವ್ರದ್ದು ಲವ್ ಮ್ಯಾರೇಜ್ ನಮಗ್ ಕನ್ನಡದವರು ಅಂದ್ರೆ ತುಂಬಾ ಇಷ್ಟ। ದಯವಿಟ್ಟು ಒಂದ್ಸಲ ನಮ್ ಮನೆಗೆ ಊಟಕ್ಕೆ ಬನ್ನಿ। ಅಗತ್ಯವಾಗಿ, ನಾವು ತುಂಬಾ ಜನ ಇದ್ದೀವಿ, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ? ಊರು ತಂದೆ ತಾಯಿ ಎಲ್ಲರನ್ನೂ ಬಿಟ್ಟು ನಮ್ ರಕ್ಷಣೆಗೋಸ್ಕರ ಕಷ್ಟ ಪಡೋರು ನೀವು, ನಿಮ್ಗೂ ಊಟ ಹಾಕೋದು ನಮ್ಮ ಅದೃಷ್ಟ, ಪ್ಲೀಸ್। ಟೀಕೆ ಬರ್ತೀವಿ। ಬೇಟಾ ಬೇಟಾ ಆರಾ ಹೋ ಪಪ್ಪ, ಬೇಗ ಪಾಪ ಬ್ಯಾಂಕಿಗೆ ಟೈಮ್ ಆಗತ್ತೆ। ಜಿಪ್ ಟೂಟ್ ಕಯಾ ಪಪ್ಪ, ನಿಮ್ದು ಯಾವಾಗ್ಲೂ ಇದ್ದಿದ್ದೆ ಕಣೋ, ಕ್ಯೂ ಹಸ್ತೆ ಹೋ, ದೂಸರಾ ಯೂನಿಫಾರ್ಮ್ ದೇ ದೋ। ದೂಸರಾ ಯೂನಿಫಾರ್ಮ್ ಸಾಫ್ ನಹಿ ಹೈ। ಎಂತ ಕೆಲಸ ಮಾಡ್ತೀಯಾ, ಅವ್ನ ಸ್ಕೂಲ್ ಇಂದ ಬಂದ ತಕ್ಷಣ ಯೂನಿಫಾರ್ಮ್ ಒಗ್ದಿಡ್ಬೇಕು ಅಂತ ನಿಂಗೆ ಗೊತ್ತಲ್ವಾ? ಮುಜಿ ಕೇ ಜಿಪ್ ಟುಟ್ನೆ ಕಾ ಸಪ್ನ ಅನಾ ಥಾ। ಜಗಳ ಎಲ್ಲದಕ್ಕೂ ಜಗಳನ, ಅವತ್ತು ನೀನಿದ್ದ ಟ್ರೈನ್ನ ನಾನು ಹತ್ಬಿಟ್ಟು ದೊಡ್ಡ ತಪ್ಪು ಮಾಡಿದೆ। ಅಪ್ಪಿ ತಪ್ಪಿ ಟ್ರೈನ್ನಲ್ಲಿ ನಿಮ್ ಜೊತೆ ಜಗಳ ಮಾಡಿದ್ದು ನನ್ ತಪ್ಪು। ಹಾ, ಅಪ್ಪಿದ್ದೆಲ್ಲಿ ತಪ್ಪಿದ್ದೆಲ್ಲಿ ಅಂತ ಈಗ ಯೋಚನೆ ಮಾಡೋ ಸ್ಥಿತಿ ಬಂದಿದೆ। ಈಗ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ ಪಾಪ, ಒಂದ್ ಪಿನ್ ಹಾಕದ್ರ ಆಯ್ತಪ್ಪ, ಶೇತಾನ್ ಕೈಗ। ಹಾ
ಬಾವಿಯ ಬೆರೆಸಿ ದೋಣಿ ಕಟ್ಟಿಸುವೆ, ಒಲವಿನ ಅಲೆಗಳ ಚುಕ್ಕಾಣಿಯ ಮುಂದಿರಿಸಿ ಜೊತೆ ಬರುವೆ. ಚುಂಬನದ ಕತೆ ಹೇಳಿಕೊಡಲೆ ಒಳ್ಳ ಬರಲೇ, ಅಂಜದೇನೆ ನಿಲ್ಲಬೇಕು ರೆಪ್ಪೆ ಮುಚ್ಚಿ ಕೇಳಬೇಕು ತುಟಿಯ ಎದುರಲ್ಲೇ. ಸೈನಿಕನು ಓ ಕಮಲಿ ಕಮಲಿ, ಓ ಕಾಶ್ಮೀರ್ ಕಮಲಿ, ಓ ಕಮಲಿ ಕಮಲಿ, ಶೃಂಗಾರದ ರವಳಿ, ತಾರೆಗಳ ತಪ್ಪಲಿನಲ್ಲಿ ಚಂದಿರನ ಬೆಳಕು ನೀ, ತಾವರೆಯ ಹುಕ್ಕಳಿನಲ್ಲಿ ಗಾಳಿ ಸ್ಪರ್ಶನಿ, ದೊರೆಯಾಳುವಲ್ಲ ನಿನ್ನ ಎದೆಗೆ ಪ್ರೇಮ ಸೆರೆಯಾಳು ನಾನೇ ಕಣೆ. ನಾವೆಷ್ಟೇ ಟ್ರೈ ಮಾಡಿದ್ರು ಆ ಬದಮಾಶ್ಗಳು ಎಲ್ಲಿ ಹೈಡ್ ಆಗಿದ್ದಾರೆ ಅಂತ ಕ್ಲೂನೇ ಸಿಗ್ತಾ ಇಲ್ವಲ್ಲ ಸರ್? ಇಲ್ಲೇ ಇದ್ದಾರೆ, ನಮಗೆ ಸಿಗ್ತಿಲ್ಲ. ಇಲ್ಲಿರೋ ಕೆಲವರು ಆ ISI ಕುತ್ತೆಗಳಿಗೆ ರಕ್ಷಣೆ ಕೊಡ್ತಾರೆ, ಅವ್ರ ಕೆಲ್ಸಕ್ಕೆ ಸಹಾಯ ಮಾಡ್ತಾರೆ. ನಮ್ಗೆ ಯಾವ ಕ್ಲೂನು ಸಿಗಲ್ಲ. ಆ ಪಾಕಿಸ್ತಾನಿಗಳು ತಮ್ಮ ದೇಶನೂ ಸುಖವಾಗಿಟ್ಟಿಲ್ಲ, ಇಲ್ಲಿರೋರ್ನು ನೆಮ್ಮದಾಗಿರೋದಕ್ಕೆ ಬಿಡೋದಿಲ್ಲ. ಏನಾಗಿದೆ ಸರ್ ಅವ್ರಿಗೆ? ಜಿಹಾದ್, ಪಾಕಿಸ್ತಾನ ಕಾಶ್ಮೀರ ಇಸ್ಲಾಂನ ಮೆದುಳು ಅಂತ ಇಲ್ಲಿರೋರ್ಗೆ ಬ್ರೈನ್ ವಾಶ್ ಮಾಡಿದ್ದಾರೆ. ಸತ್ಕರ್ಮಿಗಳನ್ನು ಮಾತ್ರ ಅಲ್ಲ ಪ್ರೀತಿಸ್ತಾನೆ ಅಂತ ಕುರಾನ್ ಹೇಳುತ್ತೆ. ಇಲ್ಲಿರೋರು ಆ ದುಷ್ಕರ್ಮಿಗಳಿಗೆ ಸಹಾಯ ಮಾಡ್ತಾರೆ, ಅಲ್ಲ ಇವರನ್ನೆಲ್ಲ ಖಂಡಿತ ಕ್ಷಮಿಸೋದಿಲ್ಲ. ISI ಕುತ್ತೆಗಳು ಇಲ್ಲಿರೋ ಹಿಂದೂಗಳನ್ನ ಕೊಚ್ಚಾಕಿದ್ರು, ಕೆಲವ್ರು ಹೆದರಿ ಊರ್ಬಿಟ್ರು, ಮತ್ತೆ ಕೆಲವರು ಮತಾಂತರ ಆದ್ರು. ಇಷ್ಟಾದ್ರೂ ಇಲ್ಲಿನ ಕೆಲವು ಜನ ಸೈನಿಕರನ್ನ ವೈರಿಗಳ ತರ ನೋಡ್ತಾರೆ. ಸೂರ್ಯ, ಜಾಣ ತನ್ನ ಬಗ್ಗೆ ಯೋಚನೆ ಮಾಡ್ತಾನೆ, ಮೂರ್ಖ ಬೇರೆಯವ್ರ ಬಗ್ಗೆ ಮಾತಾಡ್ತಾನೆ. ನಾವು ಆ ಕುತ್ತೆಗಳನ್ನ ಬೇಟೆ ಆಡ್ತೀವಿ, ಇವರು ಅವರಿಗೆ ರಕ್ಷಣೆ ಕೊಡೋದಕ್ಕೆ ಹೋಗಿ ಸಾಯ್ತಾರೆ, ಆಮೇಲೆ ಸೈನಿಕರ ಮೇಲೆ ಕೆಂಡ ಕಾರ್ತಾರೆ. ಪಾಕಿಸ್ತಾನದಲ್ಲಿರೋದಕ್ಕಿಂತ ಹೆಚ್ಚು ಮುಸ್ಲಿಮರು ಇಂಡಿಯಾದಲ್ಲಿದ್ದಾರೆ ಅಂತ ಆ ಮೂರ್ಖರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಕಾಮ ಕರ್ತಾ ಹೈ ನೈ ನೈ ಬೋಲ್
काम के लिए तुम सब यहाँ आए हो, वो काम अभी तक पूरा नहीं हुआ है, फिर भी आप आराम के नींद सो रहे हो, वो भी इस शैतान के राज में। शैतान? किधर है वो शैतान? जिस जगह पे हमारा हुकूमत नहीं होगा, वो जगह हमारे लिए शैतान का राज होगा। क्यों, भूल गया क्या तेरा फर्ज, भूल गया क्या जिहाद? जिहाद? जिहाद की याद मत दिलाओ। जो हिंदुस्तान ने पाकिस्तान से बांग्लादेश को अलग किया, उस हिंदुस्तान को कश्मीर की ओर से जवाब देंगे। ए यूसुफ, याद रख, आजाद कश्मीर का सपना साकार करने के लिए यहाँ के सब हिंदुओं को खत्म करना चाहिए। तो मेरे हाथ क्यों बांध रखा है? मुझे और ज्यादा हथियार चाहिए। वो काम इतना आसान नहीं है। हिंदुस्तानी फौज को इस जगह पे शक हुआ है। अमानुल्लाह खान, हमने इस घर को चारों तरफ से घेर लिया है। मैं नहीं चाहता कि अब और कोई खून खराबा हो, इसलिए मैं चाहता हूं कि तुम जल्द से जल्द अपने घर से अपने हाथ ऊपर करके बाहर आ जाओ। मैं 5 तक गिनती करूंगा अमानुल्लाह खान। 1 मुझे माफ कर दो एहसान फरामोश, जिस देश का नमक आता है उसी देश के साथ गद्दारी करता है। उस दिन क्या कहा था तूने? मंदिर क्या, मस्जिद क्या, पेड़ क्या, हवा क्या, भगवान क्या, उसका रूप क्या? अब देख, देख, खुदा का इंसाफ तेरे सामने मौत बनकर करा है। नहीं, तू क्यों? क्योंकि हम दोनों एक ही मजहब के हैं। अमानुल्लाह खान, हम दोनों सबसे पहले हिंदुस्तानी है। नो, आई डोंट कंसिडर myself एज एन इंडियन। अच्छा, तो फिर कौन सा देश का हो? हम अपने पहचान देश से नहीं, धर्म से करते हैं। लेकिन हम अपने पहचान अपने कर्म से करते हैं। हाथ फांसी का पंदा है ना? देख, खुल गया पंदा, अब तू क्या करेगा? मार मार। ए,
मैं मौत से नहीं डरता। अगर जिहाद के लिए शहीद हुआ तो जन्नत नसीब होगी। बेवकूफ, जिहाद के नाम पे बेगुनाह लोगों को कत्ल कर रहे हो। तुम जैसे लोगों को मिलेगा स्वर्ग नहीं नरक। नरक नहीं, आजाद कश्मीर, आजाद कश्मीर। एक यूसुफ को मारने से यह जिहाद खत्म नहीं होगा। हजारों लाखों यूसुफ पैदा होंगे और यह जिहाद जारी रहेगा। तब हिंदुस्तानी फौज और उसकी हिम्मत को हमसे लड़ने की ताकत नहीं रहेगी, ताकत नहीं रहेगी। तेरे जैसे कीड़े को मारने के लिए हत्या की जरूरत नहीं। हिंदुस्तानी सिपाही का हाथी काफी है। ये पांच उंगलियां अलग अलग धर्म है। यहां का परंपरा इन सब धर्मों को हमेशा हमेशा के लिए जोड़ रखा है। इसमें 120 करोड़ हिंदुस्तानियों का ताकत और आशीर्वाद है। इस ताकत का तू कभी अंदाजा नहीं लगा सकता। जय हिंद। ಬೆಳಗ್ಗೆ ಎದ್ದು ಸೂರ್ಯನ ದರ್ಶನ ಮಾಡಿದ್ರೆ ಸೂರ್ಯ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾನಂತೆ. ಬೇಡೋದಕ್ಕೆ ಇದು ಕರ್ನಾಟಕ ಅಲ್ಲ, ಕಾಶ್ಮೀರ. ಅಲ್ಲಿ ನೋಡಿ, ಸೂರ್ಯ ಮಂಜಿಗೆ ಹೆದರ್ಕೊಂಡು ರಜ ತಗೊಂಡು ಹೊಟ್ಟೋಗಿದ್ದಾನೆ. ಆ ಸೂರ್ಯ ಹೋದ್ರೇನು? ಈ ಸೂರ್ಯ ಇದಾರಲ್ಲ. ಓ, ನಾನಾ? ಅದೇನ್ ಬೇಕು ಕೇಳಿ, ಸಾಧ್ಯವಾದಷ್ಟು ಸ್ಯಾಂಕ್ಷನ್ ಮಾಡ್ತೀನಿ. ಏನ್ ಮಾಡ್ತೀರೋ? ಆ ಸೂರ್ಯನ್ಗೆ ಮಂಜಿನ್ ಭಯ, ಈ ಸೂರ್ಯ ರಜ ತಗೊಂಡು ಹೋಗಕ್ ಯಾರ ಭಯ? ಭಯ ಅಲ್ಲ, ಪ್ರೀತಿ. ಪ್ರೀತಿನಾ? ಎಸ್, ಅದನ್ನ ಮಾತುಗಳಲ್ಲಿ ಹೇಳ್ಕೊಳಕ್ಕಾಗಲ್ಲ. ಆ ಪ್ರೀತಿ ಈ ಕಮಲಿಗೆ ಸಿಗತ್ತಲ್ವಾ? ಸಾರಿ ಕಮಲಿ, ಆ ಪ್ರೀತಿ ನನ್ನ ಗೌರಿಗೆ ಮೀಸಲು. ಗೌರಿ? ಹಾ, ನನ್ನ ಮಾವನ ಮಗಳು, ನನಗೋಸ್ಕರ ಕಾಯ್ತಾ ಇದ್ದಾಳೆ. ಹೋಗ್ಲಿ ಬಿಡಿ, ಕಾಶ್ಮೀರದಲ್ಲಿ ಇರೋರಿಗೆ ಸೂರ್ಯ ಎಲ್ಲಿ ಸಿಗ್ತಾನೆ? ನನ್ನ ಹಣೆಯಲ್ಲಿ ನಿಮ್ಮ ಹೆಸರು ಬರೆದ ಆ ದೇವರು ನಿಮ್ಮ ಹಣೆಯಲ್ಲಿ ನನ್ನ ಹೆಸರು ಬರೀಲಿಲ್ಲ. ಎವ್ರಿಥಿಂಗ್ ಇಸ್ ಫೇರ್ ಇನ್ ಲವ್ ಅಂಡ್ ವಾರ್. ಲೆಟ್ಸ್ ಫಾರ್ಗೆಟ್ ಅಂಡ್ ಬಿ ಗುಡ್ ಫ್ರೆಂಡ್ಸ್. ನಾಟ್ ಓನ್ಲಿ ಗುಡ್ ಬಟ್ ಆಲ್ಸೋ ದ ಬೆಸ್ಟ್ ಆಫ್ ಫ್ರೆಂಡ್ಸ್. ಓಕೆ, ಹ್ಯಾಪಿ ಜರ್ನಿ. ಥ್ಯಾಂಕ್ ಯು, ಬಾಯ್. ಬಾಯ್.
ತಿನ್ನೆ ಮಳೆ ತಿನ್ನೆ ಜಿಮ್ ಚಕ ಚಕ ಜಿಮ್ ಜಿಮ್ ಚಕ ಚಕ ಜಿಮ್ ಕೊಡ ಹಿಡಿ ಮಳೆ ಬಿಲ್ಲೆ ಜಿಮ್ ಚಕ ಚಕ ಜಿಮ್ ಜಿಮ್ ಚಕ ಚಕ ನೀನ್ ಕೂಗು ಆ ಯಮ ಧರ್ಮನಿಗೆ ಮುಟ್ಟಬೇಕು. ನೀನ್ ಕಾರ್ತಿಕಕ್ಕ ಈ ಎಣ್ಣೆ ಸಾಕಾಗಕ್ಕಿಲ್ಲ, ಕುದಿಯೋ ಕೊಪ್ಪರಿಗೆ ಇರ್ತದಲ್ಲ ಅದ್ರಲ್ಲಿ ತಗೊಂಡೋಗಿ ನಿನ್ ಕಾಲ್ನ ಅದ್ದು ಬಿಡ್ಬೇಕು. ಅವೇಗ್ ನನ್ ಮಗನ್ ತಗೊಂಬಂದು ಹಗ್ಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಕಂಡೋರ್ ತೋಟಕ್ ನುಗ್ಬಿಡೋದು, ಕಾಯ್ ಕದಿಯಕ್ ಹೋಗಿ ಸೊಂಟಾನೋ ಕಾಲ್ನೋ ಉಳ್ಕಸ್ಕೊಂಬಂದ್ಬಿಡೋದು. ಯಾಕೆ ಲವ್ನಲ್ಲ ನಿಮ್ಮಪ್ಪ ಪುಕ್ಸಟ್ಟೆ ಉಳುಕ್ ತೆಗಿಯಕ್ಕೆ. ಇದ್ ಯಾರ ಶಾಪ ಅಂತ ತಿಳ್ಕೊಂಡಿದ್ದಿಲ್ಲ? ಕಷ್ಟಪಟ್ಟು ಬೆವ್ರು ಸುರಿಸಿ ಬೆಳೆದಿರ್ತಾನಲ್ಲ ಅವನ್ ಶಾಪ ಕಂಡ್ಲ. ದೇವ್ರಾಣೆ ಕಳ್ತಾನೆ ಮಾಡಕ್ಕಿಲ್ಲ. ಸಗಣಿ ತಿನ್ನೋನ್ಗೆ ಗೊಬ್ಬರದಾಣೆ ಅಂದಂಗೆ ನಿನ್ಗೆ ದೇವ್ರಾಣೆ ಬೇರೆ ಕೇಳು. ಎದಳ ಮೇಕೆ ಕಾಲ್ ಜಾಡ್ ಸೇರ್ಸತಿಯ ಹೇಳ ಮೇಕೆ. ಬತ್ತೀನಿ ಕಳ್ಳ. ಮತ್ತಿನ್ಯಾಕಪ್ಪ ಬತ್ತಿಯ ಇಲ್ಗೆ? ಬರ್ಬೇಡ, ನಮ್ಮ ಅಪ್ಪದಾರ್ಗ ಹೋಯ್ತಾ ಇರು. ಮತ್ತಾಕೋ ಬತ್ತಾನಂತ ಇಲ್ಲಿ ಉಣ್ಣಕ್ಕೆ. ಮಗ ಕಾವೇರಿ, ಕೈ ತೊಳ್ಕೊಳಕ್ಕೆ ಒಸಿ ಬಿಸ್ತಿರ್ತಾರವ? ನನ್ ಕೈ ಬಿಡವಿಲ್ಲ ಅಪ್ಪಯ್ಯ, ಒಬ್ಬಟ್ಟು ತಗ್ತಾ ಇವ್ನಿ. ಅಯ್ಯಯ್ಯ, ಒತ್ತಾರಿಂದ ತಾಯಿ ಮಗಳು ಅಡಿಗೆ ಮನೆ ಸೇರ್ಕೊಂಡು ಅದೆಷ್ಟು ಒಬ್ಬಟ್ಟು ತರ್ತಾ ಇದ್ರವ? ಬೊಂಡ್ ಬೊಂಡಿ ಗಟ್ಲೆ ಉಣ್ಣಕ್ಕೆ ನಿಮ್ ಅಣ್ಣ ಏನು ಬಕಾಸುರ್ನೋ ಇಲ್ಲ ಭೀಮ್ಸೇನೋ? ಮಗ ಮನೆಗ್ ಬಂದು ವರ್ಷಗಟ್ಲೆ ಆಯ್ತು, ಒಂದಷ್ಟು ರುಚಿ ರುಚಿಯಾಗಿ ಮಾಡಾಕೋದ್ ಬೇಡ್ವೆ? ಪಾಪ ಆ ಯಮ ಚಳಿಲಿ ಒಣಕಲ್ ರೊಟ್ಟಿ ಮುದಿ ಬಾಡು ತಿಂದು ನಾಲ್ಗೆ ಅದೆಷ್ಟು ಕೆಟ್ಟೋಗೈತೋ ಏನೋ. ಮಗ ಬರೋ ಹೊತ್ತಾಯ್ತು, ಇವತ್ತಾದ್ರೂ ನಿಮ್ ಕೆಲ್ಸಕ್ಕೆ ಸ್ವಲ್ಪ ಬಿಡು ಮಾಡ್ಕೋಬಾರ್ದ? ಎಷ್ಟು ದೊಡ್ಡ ನೋಡ್ಬಿಟ್ಟಿದ್ಯೋ ನೀನು? ಓಕೆ ಓಕೆ ಓಕೆ, ಗೊತ್ತಾಯ್ತು ತಗೋ.
ವರ್ಷ ಚೆನ್ನಾಗಿರಪ್ಪ. ಚೆನ್ನಾಗಿದ್ದೀರಪ್ಪ. ಎಷ್ಟು ದಿವಸ ಆಗೋಯ್ತು? ಚೆನ್ನಾಗಿದ್ದೀನಪ್ಪ. ನೀವು ಹೇಗಿದ್ದೀರಾ? ನನಗೇನು, ಇರ್ಲಿ ಬಿಡು ಇರ್ಲಿ ಬಿಡು, ನಾನು ತಗೊಳ್ತೀನಿ. ನನಗೇನಕ್ಕಂದ, ನಿನ್ನಂತ ಒಳ್ಳೆ ಮಗ ಇರಬೇಕಾದ್ರೆ ಇನ್ನು 100 ವರ್ಷ ಆದ್ರೂ ನಾನು ಹಿಂಗೇ ಇರ್ತೀನಿ. ಬಾಬಾ, ನೀನು ಬರ್ತೀನಿ ಅಂತ ಕಾಗದ ಬರ್ದಾಗ್ಲಿಂದ ನಿಮ್ಮಮ್ಮ ಒಳ್ಳೆ ಜಾತಕ ಪಕ್ಷ ಹೆಂಗ್ ಕಾಯ್ತಾವಳೆ. ನಿಮ್ಮ ಅಮ್ಮ ಯಾವಾಗ್ಲೂ ಹಿಂಗೆ ಕೊಡಿಸ್ತೀರಿ, ಸಂತೋಷನೂ ಸಹಿಸಲ್ಲ ದುಃಖನೂ ಸಹಿಸಲ್ಲ. ಲೇ ಶಾಂತ, ನೀನು ಹತ್ತು ಹತ್ತು ಅವನು ಯಾಕೆ ಹೇಳಿಸ್ತೀಯ? ತುಂಬಾ ದೂರದಿಂದ ಬಂದಾನೆ, ಒಳಗಡೆ ಕರ್ಕೊಂಡೋಗಿ ಹೊಟ್ಟೆಗೆ ಏನಾದ್ರು ಒಂಚೂರು ಕೊಡು. ನಮಸ್ತೆ, ಮೈ ನೇಮ್ ಇಸ್ ಕಾವೇರಿ, ಸಿಸ್ಟರ್ ಆಫ್ ಸುಬೇದಾರ್ ಸೂರ್ಯ. ಯಾಕೋ ಸೈಕಲ್ ತಳ್ಕೊಂಡ್ ಬರ್ತಾ ಇದ್ಯಾ? ಟೈರ್ ಬಸ್ಟ್ ಆಯ್ತು, ಟ್ಯೂಬ್ಗೆ ಪಂಚರ್ ಹಾಕ್ಸಿ ಹಾಕ್ಸಿ ಈಗ ಪಂಚರ್ ಹಾಕ್ಸೋದಕ್ಕೆ ಅದ್ರಲ್ಲಿ ಜಾಗನೇ ಇಲ್ಲ. ನಾನು 5ನೇ ಕ್ಲಾಸಲ್ಲಿ ಓದ್ತಿದ್ದಾಗ ತೆಗೆಸ್ಕೊಟ್ಟಿರೋ ಸೈಕಲ್ ಅದು. ನನ್ನ ಫ್ರೆಂಡ್ಸ್ ಎಲ್ಲ ಕಾಲೇಜ್ಗೆ ಸುಜುಕಿ ಸಮುರಾಯಿ ಯಮಹಾದಲ್ಲಿ ಬರ್ತಾರೆ, ಆದ್ರೆ ನಾನು ಈ ಲಡಾ ಸೈಕಲ್ನಲ್ಲೇ ಹೋಗ್ಬೇಕು. ನನಗೆಷ್ಟು ಬೇಜಾರಾಗುತ್ತೆ ಗೊತ್ತಾಣ, 3 ಮೈಲಿಂದ ತಳ್ಕೊಂಡು ಬಂದಿದ್ದೀನಿ. ಪಾಪ ಪಾಪ, ಬಹಳ ಕಷ್ಟ. ನಿಮ್ಮ ಅಣ್ಣ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೊಟ್ಟೆ ತುಂಬಾ ಊಟ ಇರ್ಲಿ, ಮೈ ತುಂಬಾ ಬಟ್ಟೆನೂ ಇರ್ಲಿಲ್ಲ ಕಣು, 6 ಮೈಲಿ ನಡ್ಕೊಂಡೇ ಹೋಗೋನು. ಅಂತ ಕಷ್ಟದಲ್ಲೂ ಸಹಿತ ಓದಿ ಪಾಸ್ ಮಾಡಿ ಮಿಲಿಟ್ರಿಗೆ ಸೇರ್ಕೊಂಡು ನಮ್ಮ ಮನೆ ಬರ್ತಾನನ್ನೆಲ್ಲ ಓಡಿಸ್ಬಿಟ್ಟ ಕಣಪ್ಪ. ಹೊರಲಿಂದ ಬಂದ್ ನೀನು ಅಪರೂಪ ಕಣ್ಣೆ ಬಂದವನೇ, ಹೆಂಗಿದ್ಯಾ, ನಿನ್ ಕಷ್ಟ ಏನು ಸುಖ ಏನು ಅಂತ ವಿಚಾರಿಸಲೆ ಸುಜಾತ ಸಾಮ್ರಾಯ ಕತೆ ಮಾತಾಡ್ತಾವನೆ. ಸುಜಾತ ಸಾಮ್ರಾಯ ಕತೆನ? ಅಪ್ಪ ನೀವ್ ಸ್ವಲ್ಪ ಸುಮ್ನಿರಿ, ಈ ವಯಸ್ಸಿನಲ್ಲೆಲ್ಲ ಹುಡುಗರಿಗೂ ಆಸೆ ಇದ್ದಿದ್ದೆ. ಹೇ, ನಿನಗ್ ಬೈಕ್ ತಾನೇ ಬೇಕು, ನಾನ್ ಮಿಲಿಟರಿ ಕ್ಯಾಂಟೀನ್ ಅಲ್ಲಿ ಕೊಡಿಸ್ತೀನಿ ಬಿಡು. ಥ್ಯಾಂಕ್ಸ್ ಅಣ್ಣಯ್ಯ. ಕಿಸ್ ಬಿಟ, ಈಗ ಸಂತೋಷ ಆಯ್ತು. ಲೇ, ಯಾವನ್ಲ ಬೆಲ್ಲ ಮಾಡಿದ್ದು? ಅದು ಶುಕ್ಲ, ಶುಕ್ಲಾಚಾರಿ ಯಜಮಾನ್ರೆ. ಏ ಶುಕ್ಲಾಚಾರಿ ಯಜಮಾನ್ರೆ, ಹುಡ್ದಾಗಿಂದ ಕಸು ಮಾಡ್ತಿದ್ಯಾ ನೀನು? ಅಚ್ಚುಕಟ್ಟಾಗಿ ಬೆಲ್ಲ ಮಾಡೋದಕ್ಕೆ ಬರಲ್ವಾ ನಿಂಗೆ? ಸಂತೆಗೆ ಹೋಗಿ ನೋಡ್ಲಾ, ಜನ ಹಿಂದಿ ಸಿನಿಮಾ ಹೀರೋಯಿನ್ಗಳಂಗೆ ಅಂದಕ್ಕೊಂದು ಚಂದಕ್ಕೊಂದು ಬೆಲ್ಲ ಮಾಡ್ತಗೊಂಬರ್ತಾರೆ ಗೊತ್ತಾ? ಅವ್ರ ಬೆಲ್ಲದ ಮುಂದೆ ನನ್ನ ಬೆಲ್ಲ ಒಳ್ಳೆ ಕಾಗೆ ಕಾಗೆ ಬಣ್ಣದ ತರ ಇರುತ್ತೆ. ಏಯ್, ಬೆಲ್ಲ ಇಳಿಸ್ಬೇಕಾದ್ರೆ ಎಲ್ಲ ಹಾಳಾಗೋಗಿಲ್ಲ? ಅದು ಅದು ಕಬ್ಬಿನ ಗದ್ದೆಗೆ ಹೋಗಿದ್ದೆ ಯಜಮಾನ್ರೆ. ಆಲೆ ಮನೆ ಬಿಟ್ಟು ಕಬ್ಬಿನ ಗದ್ದೆಗೆ ಹಾಕ್ಲಾ ಹೋಗಿದ್ದೆ? ಆಲೆ ಮನೆಯಲ್ಲೇ ಕೂತು ಕೂತು ಮೈಯೆಲ್ಲ ಉಷ್ಣ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಅದಕ್ಕೆ ಸುಬ್ಬಮ್ಮನ ಹತ್ರ ಎಲ್ಲ ಲಡ್ಕೆ ಹಾಕೋಣ. ನಿನಗ್ ಬಟವಾಡೆ ಕೊಟ್ಟಿದ್ದೆ ತಪ್ಪಾಯ್ತು ನೋಡು. ಇನ್ನೊಂದ್ಸಲ ನೀನೇನಾದ್ರೂ ಕಬ್ಬಿನ ಗದ್ದೆ ಎಲೆಡಿಕೆ ಅಂತ ಏನಾದ್ರೂ ಹೋದ್ರೆ ಎತ್ತಿ ಹಂಗೆ ನಿನ್ನ ಆ ಕೊಪ್ಪರಿಗೆ ಬಿಸಾಕ್ಬಿಡ್ತೀನಿ ನನ್ನ ಮಗನೆ. ಬಲ್ತಿರೋ ಕಬ್ಬನ ಆರಿಸಿ ತಂದಿದ್ದೀನಿ, ಈ ತಪ್ಪಲೆ ತುಂಬಾ ಹಾಲು ಕೊಡು. ಕುಡಿಯಕ್ಕೇನ್ರವ್ವ? ಇಲ್ಲ, ನಾನು ಮಾಡು. ಅಯ್ಯೋ ಪೆದ್ ಬಡ್ಡಿದೆ, ಇವತ್ತು ಮಿಲಿಟರಿಯಿಂದ ನನ್ನ ಅಳಿಮಯ್ಯ ಬಂದವನೆ, ಅವನ್ಗೆ ಕಣ್ಲಾ ಇದು. ಇಲ್ಲ, ನಿನ್ನಂತ ಲೋಫರ್ಗೆ. ಏಯ್, ಮುಚ್ಕೊಂಡು ಕೆಲಸ ಮಾಡ್ಲಾ. ಏನೇ ಹಿಂಗ್ ಬೆಳೆದು ಬಿಟ್ಟಿದ್ಯಾ? ಅಯ್ಯೋ ನುಲಿ ಬೇಡ, ಮನೀನು ನುಲಿ ಬೇಡ. ಈ ರಸನ ನಾನ್ ತುಂಬಾ ಮಿಸ್ ಮಾಡ್ಕೊಂಡು. ಲವ್ಗೋ ಬಾಡ್ರಾ? ಮತ್ತೇನಿದು, ಬರೀ ಹಾಲಾ?
ಜೇನಿಲ್ವಾ? ಅಯ್ಯಯ್ಯೋ, ಮರ್ತೇ ಬಿಟ್ಟಿದೆ. ನಮ್ ತೋಟದ ಕಬ್ಬಿನ ಜಲ್ಲಿಲಿ ಒಳ್ಳೆ ಜೇನ್ ಕಟ್ಟಿತ್ತು. ನನಗೆ ಆ ಜಲ್ಲೆಲಿರೋ ಜೇನ್ ಬೇಡ ಚಿನ್ನ, ಈ ಜಲ್ಲೆಲಿರೋ ಜೇನ್ ಬೇಕು. ನಿನ್ ಕೈ ಬಾಯಿ ಸರಿಯಿಲ್ಲಪ್ಪ. ಸರಿ ಸರಿ ಕೊಡಮ್ಮ, ಇದನ್ನ ಜೇನು ಅಂತ ತಿಳ್ಕೊಂಡು ಕೊಡಿ. ಹಾಲು ಜೇನು ಒಂದಾದ ಹಾಗೆ. ಯಾಕೆ ನಗ್ತಿದ್ಯಾ? ನಿನಗುಳಿಸ್ಲಿಲ್ಲ ಅಂತನಾ? ಹಾಲು ಕುಡಿದಿದ್ ನಾನು, ನಿನಗೇನೇ ಆಯ್ತು? Thank you.
ಸಂಗಾತಿ ಹೀಗೆ ನೀನು ಜೋಡಿಯಾಗೆ ಚಂದ ಸಂಪ್ರೀತಿ ಜನುಮದ ಸಾರದಿ ನಲಿವಿನ ನೌಕೆಯಲ್ಲಿ ನಿನ್ನ ಜೊತೆ ನಾನಿಂದೆ ಸೋಲ್ಜರ್ ಸೋಲ್ಜರ್ ಮೈ ಡಿಯ ಸೋಲ್ಜರ್ ನನ್ನ ಕಾಡೋನಿ ನನ್ನಿದೆಯ ಕಾಯೋನಿ ನನ್ನ ಪ್ರೀತಿ ಕಿಣಕೋಣಿ ಬಟರ್ಫ್ಲೈ ಬಟರ್ಫ್ಲೈ ಮೈ ಡಿಯ ಬಟರ್ಫ್ಲೈ ನನ್ನ ಕಾಡೋಳೆ ನನ್ನದೆಯ ತೋಟದಲ್ಲಿ ಚೆಲುವಾಗಿ ನಿಂತೋಳೆ ನಲ್ಮೇಹನಾಗಿ ನಗೆ ಬುಕ್ಕೆ ಸುರಿದೋಳೆ ನನ್ನ ಕಣ್ಣಾಗಿ ಸುಖ ಸ್ವರ್ಗ ತೆರೆದೋಳೆ ಪ್ರೇಮದ ಭಾವನೆ ಎತ್ತೋ ಯೋ ನಾನು ಹೇಳಿದ್ದು ಕಾಸು ಎತ್ತು ಅಂತ ನಿನ್ ಕಂಕುಳಿನಲ್ಲ ಇದೇನಲ್ಲ ಅರ್ಧ ಕೆರೆದ್ಬಿಟ್ಟು ಕಾಸು ಕೇಳ್ತಾ ಇದೀಯಾ ಪೂರ್ತಿ ಕೆರಿಲ ಕೊಡ್ತೀನಿ ಕೊಡ್ತೀಯ ಕೊಡ್ತಾ ಇದ್ದಿದ್ದು ವರ್ಷಕ್ಕೆ 20 ಸೇರ್ ರಾಗಿ ಅದನ್ನ ಕೊಡಕ್ಕೆ ಇವತ್ತು ಬಾ ನಾಳೆ ಬಾ ಅಂತ ರಾಗ ಹೇಳಿದ್ಯ ವರ್ಷ ಪೂರ ಕೆರೆದು ಕೆರೆದು ನನ್ನ ಕತ್ತಿ ಮಂಡಾಯ್ತೆ ಹೊರತು ನೀನ್ ಕಾಸು ಮಾತ್ರ ಕೊಡ್ಲಿಲ್ಲ ಅದಕ್ಕೆ ಆಪ್ಸವ್ರ ಜನಗಳ ಮುಂದೆ ಮರುವಾದೆ ತೆಗಿಬೇಡ ಕಣ್ಲ ನನ್ ಏನು ಅಂತ ತಿಳ್ಕೊಂಡಿದ್ಯಾ ನೀನು ಮುಚ್ಚಯ್ಯ ನೀನ್ ನಡಪನ ನಂಗ್ ಗೊತ್ತಿಲ್ವಾ ನಿನ್ ಬುಡ್ಬುಡ್ಕೆ ಆಟ ಗಂಡ ಇದ್ರು ಮುಂಡೆ ಅಂತ ವಿಧವಾ ವೇತನ ಕೊಡಿಸ್ತೀಯ ಎಂಜಲ್ ಕಾಸು ಸಿಗುತ್ತೆ ಅಂತಂದ್ರೆ ಆಸ್ತಿ ಪಾಸ್ತಿ ಇರೋರ್ಗೂ ಆಶ್ರಯ ಮನೆ ಕೊಡಿಸ್ತೀಯ ಕಾಳಿನ ಬೋಳಿ ಮಾಡ್ತೀಯ ಬೋಳಿನ ಕಾಳಿ ಮಾಡ್ತೀಯ ಆಟೆ ತಾನೇ ಏನಿರಾ ಸಣ್ಣಪ್ಪ ಅವ್ರಿಗೇನು ಕಾಳಿ ಬೋಳಿ ಕತೆ ಹೇಳ್ತಾ ಇದ್ಯಾ ಓ ಸೂರಣ್ಣ ಅವರು ಏನಿಲ್ಲ ಸುರಣ್ಣ ಅದೇ ನಮ್ ಗಾಣಿಗರಟ್ಟಿ ಕಾಳಕ್ಕ ಬೋಳಕ್ಕ ಅವರಲ್ಲ ಪಾಪ ಅವ್ರ ತಲೆ ಮೇಲೆ ಒಂದ್ ಸೂರಿಲ್ಲ ಅದಕ್ಕೆ ಅವ್ರಿಬ್ರಿಗೂ ಒಂದೊಂದು ಮನೆ ಕೊಡಿಸು ಅಂತ ಹೇಳ್ತಾ ಇದ್ದ ಅಷ್ಟೇನೆ ಅಲ್ವೇನ್ಲ ಅದನ್ನ ನಾನ್ ನೋಡ್ಕೊಂತೀನಿ ನಿಂಗೆ ಹಾಕ್ಲ ಮೊದಲು ಚೌರ ಮಾಡು ಇಷ್ಟು ವರ್ಷ ಆದ್ಮೇಲೆ ಬಂದಿದ್ದೀನಿ ಒಂದು ಮಾತು ಆಡದೆ ಹೋಗ್ತಾ ಇದೆಯಲ್ಲೋ ಅದು ಅದು ನೀವು ಏನಂತೆ ನೀವಾ ಏಯ್ ನಾವಿಬ್ರು ಜೊತೆಲೆ ಓದಿದ್ವಿ ಜೊತೆಲೆ ಬೆಳೆದ್ವಿ ನಮ್ ನಮ್ಮಲ್ಲೇನು ನೀವು ತಾವು ಅಂತ ಗೌರವ ಕೊಟ್ಕೊಳ್ಳೋದು ಆಗ ನಾವು ಚಿಕ್ಕ ಹುಡುಗರಾಗಿದ್ದ ಸುರಣ್ಣ ಈಗ ನಾನೆಲ್ಲಿ ನೀವೆಲ್ಲಿ ನಾನಪ್ಪ ಮಾಮೂಲಿ ರೈತ ನೀವು ಮಿಲಿಟರಿ ಆಫೀಸರು ಹಾಗನ್ಬೇಡುವ ಕೃಷ್ಣ ದೇಶದ ಗಡಿಕಾಯೋ ನಮ್ಮಂಥವ್ರು ಮಾತ್ರ ಸೈನಿಕರಲ್ಲ ಬಿಸಿಲು ಮಳೆ ಅಂದೆ ಉತ್ತು ಬಿತ್ತಿ ಬೆಳೆದು ಇಡೀ ದೇಶಕ್ಕನ್ನ ಕೊಡೋ ಪ್ರತಿ ರೈತನು ಒಬ್ಬ ಸೈನಿಕನೇ ಆಹಾಹಾಹಾ ಮುತ್ತನಂತ ಮಾತಾಡದೆ ಅಳಿಮಯ್ಯ ಕಾವ್ಗೆ ಹೆಂಗ್ ನೊರೆ ಬರ್ತಾ ಇದೆ ನೋಡು ವಾರಕ್ಕೊಂದ್ಸಲ ಎಣ್ಣೆ ಹಾಕೊಳಕ್ಕಾಗಲ್ವಾ ಎಣ್ಣೆ ಏನೋ ಹಾಕೋಬಹುದಮ್ಮ ಬಿಸಿನೀರಲ್ಲಿಂದ ತಗೊಂಬರ್ಲಿ ಹೇಳು ಯಾಕಪ್ಪ ಅಲ್ಲಿ ಸೌದೆಗೆ ಅಷ್ಟೊಂದ್ ಬರಾನ ಅಮ್ಮ ಸೌದೆ ಅಲ್ಲಮ್ಮ ಅಲ್ಲಿ ಚಳಿಗಾಲದಲ್ಲಿ ನೀರೆಲ್ಲ ಗಟ್ಟಿಯಾಗಿ ಐಸ್ ಆಗ್ಬಿಡುತ್ತೆ ಕುಡಿಬೇಕಾದ್ರೂ ಅದನ್ನೇ ಕರಗಿಸ್ ಕುಡಿಬೇಕು ಅಂತ ಯಮತ್ ಚಳಿ ಅಮ್ಮ ನೆನ್ಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ಅಮ್ಮ ಯಾಕಮ್ಮ ನಾವು ಪಾಪಿಗಳು ಕಣೋ ನಮ್ ತುತ್ತಿನ ಚೀಲ ತುಂಬಿಸ್ಕೊಳಕ್ಕೆ ನಿನ್ನ ಬಲಿ ಕೊಟ್ಬಿಟ್ವಿ ಬಲಿ ಅಲ್ಲಮ್ಮ ನನ್ನ ಅದೃಷ್ಟ ದೇಶ ಸೇವೆ ಮಾಡೋ ಭಾಗ್ಯ ಎಷ್ಟು ಜನಕ್ಕೆ ಸಿಗತ್ತೆ ಹೇಳು ನಮ್ ಕಾವೇರಿಗೊಂದು ಮದುವೆ ಧ್ರುವನಿಗೊಂದು ಕೆಲಸ ಅಂತ ಆದ್ಮೇಲೆ ನನ್ನ ಜವಾಬ್ದಾರಿ ಎಲ್ಲ ಮುಗಿಯುತ್ತೆ ಸರ್ಕಾರದವರು ಒಂದಷ್ಟು ದುಡ್ಡು ಜಮೀನು ಕೊಡ್ತಾರೆ ಆಮೇಲೆ ನಿನ್ ಸೇವೆ ಮಾಡಿಕೊಂಡು ನೆಮ್ಮದಿಯಾಗಿ ನಿಮ್ ಜೊತೆಲೇ ಇದ್ದು ಬಿಡ್ತೀನಮ್ಮ Thank you.
ಓಹೋ ಬನ್ನಿ ಬನ್ನಿ ಬನ್ನಿ, ಒಳ್ಳೆ ಟೈಮ್ಗೆ ಬಂದ್ರಿ, ನಾನೇ ನಿಮ್ಮನ್ನ ನೋಡಕ್ ಬರೋಣ ಅಂತಿದ್ದೆ. ಹೌದಪ್ಪ, ಎದುರಿಗೆ ಸಿಕ್ಕಿದಾಗ ಮಾತ್ರ ಈ ತಂಗಿ ಭಾವ ಜ್ಞಾಪಕಕ್ಕೆ ಬರೋದು. ಲೇಲೆ, ಯಾಕೆ ಸುಳ್ಳು ಹೇಳ್ತೀಯ? ನಾನ್ ಕಾಗದ ಬರ್ದಾಗ್ಲಿಲ್ಲ, ನಿಮ್ಮನ್ನೆಲ್ಲ ಕೇಳ್ತಾ ಇದ್ನೋ ಇಲ್ವೋ ಅಂತ ಅಮ್ಮನ್ ಕೇಳೆ. ಭವ ಹೇಗಿದ್ದೀರ? ಭವ ಏನೋ ಇಷ್ಟ ಮಾತ್ರ, ನೀವು ಬಂದಿದ್ದೀರಾ ಅಂತ ಗೊತ್ತಾಯ್ತು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಶಿಲ್ಪ ಚೆನ್ನಾಗಿದ್ಯಾ? ಫೈನ್ ಭವ. ಸರಿ ಸರಿ, ಆಮೇಲೆ ಮಾತಾಡಿವ್ರಂತೆ, ಎಲ್ರು ಊಟಕ್ಕೆ ಬಂದ. ಜೈ ಹಿಂದ್. ಇವತ್ತು ತುಂಬಾ ಸಂತೋಷದ ದಿವಸ. ಸುಭಾಷ್ ಚಂದ್ರ ಬೋಸ್ರಂಥ ಅಪ್ರತಿಮ ದೇಶ ಪ್ರೇಮಿಯ ಜೊತೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಅಯ್ಯನ್ ಎ ರಾಮರಾಯರು ಇಲ್ಲಿದ್ದಾರೆ. ಹಾಗೆ 20 ವರ್ಷಗಳ ಹಿಂದೆ ಇದೇ ಶಾಲೆಯಲ್ಲಿ ಅಕ್ಷರ ಕಲಿತು ಸೈನಿಕನಾಗಿ ಶ್ರದ್ಧೆ ಮತ್ತು ಶೌರ್ಯದಿಂದ ಸುಬೇದಾರ್ ಹುದ್ದೆಗೇರಿದ ಸೂರ್ಯ ಕೂಡ ನಮ್ಮ ಜೊತೆ ಇದ್ದಾನೆ. ಮನುಷ್ಯನಿಗೆ ಅನ್ನ ನೀರಿನಷ್ಟೇ ಮುಖ್ಯವಾದದ್ದು ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನ. ಈ ಸ್ವಾತಂತ್ರ್ಯದ ಬೆಲೆ ಏನು ಅಂತ ನನ್ನ ಮಾತಿನಲ್ಲಿ ಕೇಳೋದಕ್ಕಿಂತ ಅದಕ್ಕಾಗಿ ಹೋರಾಟ ಮಾಡಿದ ರಾಮರಾಯರ ಮಾತಿನಲ್ಲಿ ಕೇಳೋದೇ ಚೆನ್ನಾಗಿರುತ್ತೆ. ಸ್ವಾತಂತ್ರ್ಯ ಅಂದ್ರೆ ಗುಲಾಮಗಿರಿಯಿಂದ ಬಿಡುಗಡೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಸ್ವಾತಂತ್ರ್ಯ ಸ್ವೇಚ್ಛಾಚಾರ ಆಗಿದೆ. ಸ್ವಾತಂತ್ರ್ಯ ಬಂದ್ಮೇಲೆ ನಾವೆಲ್ಲ ಒಂದೇ ಕುಟುಂಬದಂತೆ ಬಾಳ್ಬೇಕು, ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಬೇಕು ಅಂತ ಸಿಡಿದು ಹೋಗಿದ್ದ ಭಾಗಗಳನ್ನೆಲ್ಲ ಒಟ್ಟಾಗಿ ಸೇರಿಸಿ, ಆದ್ರೆ ಇವತ್ತು ನಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ಬೊಬ್ರು ಒಂದೊಂದು ದಾರಿ ಹಿಡಿದು ಅಖಂಡ ಭಾರತ ಅನ್ನೋ ಮನೇನ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಮತ್ತೆ ಗುಲಾಮಗಿರಿಗೆ ಹೋಗ್ತಾ ಇದ್ದೀವಿ ಅನ್ನೋ ಭಯ ನನ್ನನ್ನು ಕಾಡ್ತಾ ಇದೆ. ಹೀಗಾಗಬಾರ್ದು, ನಾವೆಲ್ಲ ದೇಶ ಕಟ್ಟೋ ಸೈನಿಕರಾಗೋಣ. ಸೈನಿಕ ಅಂದ್ರೆ ಶಿಸ್ತು, ಶ್ರದ್ಧೆ ಮತ್ತು ದೇಶಪ್ರೇಮ, ಅದನ್ನು ಬೆಳೆಸ್ಕೊಳ್ಳೋಣ. ನನ್ನನ್ನು ರೂಪಿಸಿದ ಪೂಜ್ಯ ಗುರುಗಳು ಹಾಗೂ ನಮ್ಮೆಲ್ಲರಿಗೂ ಆದರ್ಶಪ್ರಾಯರಾದ ಐಎನ್ಎ ರಾಮರಾವ್ರಂತಹ ಹಿರಿಯರ ಮಧ್ಯದಲ್ಲಿ ಇರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಮೇಷ್ಟ್ರು ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇದ್ರು, ಪ್ರತಿಯೊಬ್ಬ ಮನುಷ್ಯನಿಗೂ ಇಬ್ರು ತಾಯಂದ್ರೆ, ಒಬ್ಳು ಹೆತ್ತ ತಾಯಿ, ಇನ್ನೊಬ್ಳು ಭೂಮಿ ತಾಯಿ. ಇವರಿಬ್ರು ಋಣ ತೀರಿಸೋದು ನಮ್ಮೆಲ್ಲರ ಕರ್ತವ್ಯ. ಪ್ರತಿ ತಂದೆ ತಾಯಿಗಳು ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಬಯಸ್ತಾರೆ. ಅವ್ರ ಆಸೆನ ಪೂರೈಸಿ ನಾವು ಅವ್ರ ಋಣ ತೀರಿಸ್ತೇವೆ. ಆದರೆ ಈ ಭೂಮಿ ತಾಯಿ ಋಣ ನಾವು ಮರ್ತೇ ಬಿಟ್ಟಿದ್ದೀವಿ. ರಾಮರಾಯರು ಅಖಂಡ ಭಾರತದ ಕಲ್ಪನೆ ಬಗ್ಗೆ ಹೇಳಿದ್ರು. ಅವರ ಕನಸು ನನಸಾಗಬೇಕಾದ್ರೆ ಹಳ್ಳಿಗಳ ಉದ್ಧಾರವಾಗಬೇಕು. ನಾನು ಕೂಡ ನಮ್ಮ ಊರಿನ ಜನಗಳ ಬಾಳು ಹಸನಾಗಬೇಕು, ಊರಿಗೆ ಒಂದು ಒಳ್ಳೆ ಸ್ಕೂಲು, ಲೈಬ್ರರಿ, ಆಸ್ಪತ್ರೆ, ರಸ್ತೆ, ಬಸ್ಸಿನ ವ್ಯವಸ್ಥೆ ಮುಂತಾದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ನಮ್ಮೂರನ್ನ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಅನ್ನೋ ಕನಸು ಕಾಣ್ತಾ ಇದ್ದೀನಿ. ಅದಕ್ಕಾಗಿ ಶ್ರದ್ಧೆಯಿಂದ ದುಡಿತೀನಿ. ಜೈ ಹಿಂದ್. ಕಮಗಮ ಕಮಗಮ ಅಮ್ಮ, ನೀನ್ ಏನು ಹೇಳಮ್ಮ, ನಿನ್ ಕೈ ನಡುಗೆ ಅಮೃತ ಅಮ್ಮ ಅಮೃತ. ಹೌದಪ್ಪ ಹೌದು, ಮದ್ವೆ ಆಗೋವರೆಗೂ ಎಲ್ಲ ಹುಡುಗರು ಹೀಗೇನೆ. ಮದ್ವೆ ಆಗಿ ಹೆಂಡತಿ ಬಂದ್ಲು ಅಂದ್ರೆ ಅಮ್ಮ ಗುಮ್ಮ. ಅಮ್ಮ ನನ್ ಯಾಕಮ್ಮ ಅವ್ರ ಲಿಸ್ಟ್ಗೆ ಸೇರಿಸ್ತೀಯ? ಅಮ್ಮ ನನ್ ಯಾರು? ಯೋರ್ ಸನ್, ನಿನ್ನ ಮಗ. ಅಮ್ಮ ಅನ್ನೋ ಆಲದ ಮರ ಬಿಟ್ಟು ಹೆಂಡತಿನ ಜಾಲಿ ಮರ ಗಂಟು ಬೀಳ್ತೀನಿ ಏನಾಯ್ತಪ್ಪ? ಅಮ್ಮ ಇರ್ವೇನಮ್ಮ, ಕೆಂಪಿರ್ವೇನಮ್ಮ, ಕಚ್ಬಿಡ್ತು. ಕನ್ನಡಕ ಹಾಕೊಂಡ್ರಲ್ವ ನಮ್ಮ ಕಾಣೋದು. ಇರ್ಬೋದಪ್ಪ. ತಾವೇನೋ ಬಹಳ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳಿದ್ದಲ್ಲ, ಏನಪ್ಪ ಅದು? ಅದು ನನ್ ಮಗಳಿಗೆ ನಿನ್ ಮಗನ ಕೊಟ್ಟ ನಿಶೆ ಬಂದ್ರೆ ಅವ್ರಿಗೆಲ್ಲ ಬವಾ ನಿನಗೆ. ಏಯ್ ಆಕಲು, ಫುಲ್ ಓಫರ್ ಆಗೋ.
ಇದು ಯಾರ ಮನೆ? ಇದು ನಿನ್ನ ಮನೆ. ಇದು ಅಗ್ಗಿನ ಅರಮನೆ ಅಲ್ಲ. ಆಲ್ತಡಿ ಅರ್ಸನ್ ತಡಿ, ಒಂದು ಎರಡು ತಡಿ ಬೇಡ. ಎಡ್ನನ್ ಮಗನೇ ಅಂತ ಗಾದಿ ಬಾತೆ ಅದೇ. ಇಂಟರ್ವಲ್ ಪಾಯಿಂಟ್ ಮುಗಿಸ್ಕೊ ಬಂದ್ಬಿಡ್ತೀನಿ. ಯಾರ ಮನೆ? ನನ್ ಮಗನೇ. ಬಿಡಿ ನನ್ನ ಅಮ್ಮ. ಆಲದ ಮರ ನಾನು ಜಾಲಮರನ? ಅದೆಲ್ಲ ಅಮ್ಮನ ಮುಂದೆ ಸ್ಟಂಟ್. ನೀನು ಜಾಲಿ ಮರ ಅಲ್ಲ ಚಿನ್ನ, ಜೋಲಿ ಮರ. ಅದೆಲ್ಲ ಪಾಸ್ಪೋರ್ಟ್ ವೀಸಾ ಸಿಕ್ಕಿದ್ರೆ. ಪಾಸ್ಪೋರ್ಟ್ ಯಾವಾಗ್ಲೂ ಸಿಕ್ಕಾಯ್ತು, ವೀಸಾ ಪಾಸ್ ಆಗ್ತಾ ಇದೆ. ಅಡಿ ಮೇಲೆ ಮುಸ್ರೆ ಪಾತ್ರೆ ತಗೊಂಡು ಬಚ್ಚಲ್ ಮನೆಗೆ ಹೋಗ್ತಾ ಇದ್ದೀನಿ ತೊಳಿಯಕ್ಕೆ. ನೀನ್ ತೊಳಿಬೇಕು? ಈ ಮನೆಯವರೆಲ್ಲ ನೆಗದ್ ಬಿದ್ದು ಹೋಗೋರ ನೋಡವಾ. ಅಡ್ಡ ತಗಿ ಸಂಬಂಧ ಬೇರೆ. ಎಷ್ಟೇ ಆಗ್ಲಿ, ಈಗ ನೀವು ನಮ್ಮ ಬೀಗರು. ನಾ ತೊಳ್ಕೊಬರ್ತೀನಿ ಕೊಡವ. ಅಯ್ಯೋ, ಎಲ್ಲಾದ್ರೂ ಉಂಟೇನಣ್ಣ? ಸೃಷ್ಟೊಂದ್ ಜನ ನಾವ್ ಮನೆಗಿರೋವಾಗ ಗಂಡಸ್ ಎಲ್ಲಾದ್ರೂ ಪಾತ್ರೆ ತುಳಿತಾರ? ದಾರಿ ಬಿಡು, ನಾ ಹೋಗ್ತೀನಿ. ಕೇಳು, ಗಂಡಸ್ರು ಪಾತ್ರೆ ತುಳಿಬಾರ್ದು ಅಂತ ಯಾವ ಶಾಸ್ತ್ರದಲ್ಲಿ ಬರ್ತಿರ್ತವ? ನಳಮಹಾರಾಜ ಅಡಿಗೆ ಮಾಡಿಲ್ವಾ ಪಾತ್ರೆ ತುಳಿದಿಲ್ವಾ? ಭೀಮಸೇನ ಅಡಿಗೆ ಮಾಡಿಲ್ವಾ ಪಾತ್ರೆ ತುಳಿದಿಲ್ವಾ? ಅಂತ ರಾಜ ಮಹಾರಾಜರೇ ಆಗೋದ್ ಮೇಲೆ ನಮ್ಮಂತ ಉಲ್ಬಾನೂರ್ದೇನವ ಕೊಡವ ಇಲ್ಲಿ. ನೀನ್ ದಾರಿ ಬಿಡಣ್ಣ, ದಾರಿನ ನಾನ್ ಬಡ್ಕೊಂಡೆ. ಇಬ್ರು ಸೇರಿ ಹಿಗ್ಗ ಮುಗ್ಗ ಕುಡ್ದು ಬಿಡ್ತೀರಾ, ಆಮೇಲೆ ಏನ್ ಮಾತಾಡ್ತೀರಾ ಅಂತ ಗೊತ್ತಾಗೋದಿಲ್ಲ. ಮೈ ಮೇಲೆ ಪ್ರಜ್ಞೆನು ಇರೋದಿಲ್ಲ ನಿಮ್ಗೆ. ಅಯ್ಯೋ ಒಳ್ಳೆಯ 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 ಖಾತೆ ಬೇರೆ ಕಡವ ಉಸಿರು. ಅತ್ತೆ ಎಜ್ಜಿಲ್ ಪಾತ್ರೆ ತಗೊಂಡು ಬಚ್ಚಿನ ಮನೆಗೆ ತಳಾಂಗು ತದಿಗಿಡ ತೋಮ್, ತಳಾಂಗು ತದಿಗಿಡ ತೋಮ್, ತಳಾಂಗು ತದಿಗಿಡ ತೋಮ್. ಹೋಗ್ ಬಾರವ. ಇದೊಂದು ಕಮ್ಮಿ ಆಗಿತ್ತು ಕುಣಿಯೋದು. ಅಯ್ಯೋ ದೇವ್ರೆ, ನೀನೇ ಕಾಪಾಡ್ಬೇಕು. ಎಲ್ಲೋಗಿದ್ದೆ ಕಡ್ಡ? ಅದೇ ಟಿಂಚರು. ಬರಾಲೇ ನನ್ ಮಗನೇ ಟಿಂಚರು. ಅಯ್ಯೋ ಗಿಜ ಪಾತ್ರೆ ಆಮೇಲೆ ಬೆಳ್ಕೊಳ್ಳಿ. ಮತ್ತೆ ಹೊಸ ಬಾರ ಅಂತಗೆ ತಗೊಳ್ಳಿ ತಾತ. ತಿಂಡಿ ತಿಂದ ಕಂದ? ಆಗ್ಲೇ ತಿಂದೆ ತಾತ. ಶಾಂತ, ನಿಮ್ಮ ಅಣ್ಣ ಸಿಕ್ಕಿದ್ದ. ಏನಂದ್ರು? ಸೂರ್ಯನ್ಗುವೆ ಗೌರನ್ಗುವೆ ಯಾವಾಗ ಲಗ್ನ ಮಾಡಿಕೊಳ್ಳೋಣ ಅಂತ ಕೇಳ್ದ. ಅಂದ್ರೆ ಗೌರಿನೇ ತಂದ್ಕೋಬೇಕು ಅಂತ ನಿರ್ಧಾರನ? ಇದೇನವ ಹಿಂಗ್ ಕೇಳ್ತೀಯಾ? ನಿಮ್ಮ ಅಣ್ಣ ಏನಾದ್ರೂ ಸರಿಯಾದ ಸಮಯಕ್ಕೆ ಹೂ ಅನ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಗೌರಿನ ಜೊತೆ ಮದುವೆ ಆಗಿ ಅಂಗಳದಲ್ಲಿ ಆಡೋದಿಕ್ಕೆ ನಮ್ಗೆ ಮೊಮ್ಮಕ್ಳು ಇರ್ತಿದ್ದು. ಇರ್ತಿತ್ತು, ಆದ್ರೆ ಈಗಿಲ್ವಲ್ಲ. ಮಾವನ ಹತ್ರ ಹಣ ಇದೆ, ಆಸ್ತಿ ಇದೆ, ಒಬ್ಳೆ ಮಗಳು. ಗೌರಿನ ಯಾರು ಬೇಕಾದ್ರೂ ಮದ್ವೆ ಆಗ್ತಾರೆ. ಅವಳ ಬದಲು ನಮ್ ಶಿಲ್ಪನೇ ಮದ್ವೆ ಮಾಡ್ಕೊಂಡ್ರೆ? ಲೇ, ಬುದ್ಧಿ ಇದೆಯೇನೆ ನಿಂಗೆ? ಅವನಿಗೋಸ್ಕರ ಎಷ್ಟು ವರ್ಷದಿಂದ ಕನಸು ಕಟ್ಕೊಂಡು ಕಾಯ್ತಾ ಇದೆ ಹುಡುಗಿ, ಬಿಟ್ಬಿಡು ಅಂತೀಯಲ್ಲ. ನೀನ್ ಹೀಗೆ ಹೇಳ್ತಿ ಅಂತ ನನಗೆ ಗೊತ್ತಿತ್ತು. ಎಷ್ಟೇ ಆದ್ರೂ ನಿಮ್ಮ ಅಣ್ಣನ್ ಮಗಳು ನೀನೆಲ್ಲಿ ಬಿಟ್ಕೊಡ್ತೀಯ? ಮಾತು ಮಾತುಗು ಅಣ್ಣನ್ ಮಗಳು ಅಣ್ಣನ್ ಮಗಳು ಅಂತ ಯಾಕೆ ಹಂಗಸ್ತೀಯ? ನೀನು ನಾನ್ ಹೆತ್ತ ಮಗಳೇ ಅನ್ನೋದನ್ನ ಮರಿಬೇಡ. ಹೌದೌದು, ನಾನೇನೋ ನೀನ್ ಹೆತ್ ಮಗಳೇ, ಆದ್ರೆ ಅಣ್ಣ ಅನ್ನಿಸ್ಕೊಂಡವನು ನಮ್ಮಪ್ಪನ ರಕ್ತನೇನೋ ಹಂಚ್ಕೊಂಡು ಹುಡ್ದವನ್ ಅಲ್ವಲ್ಲ. ಏನೇ ಬಗಳದೆ? ಓ
ಮನೆಗೆ ಬೆಂಕಿ ಹಚ್ಚಿ ಜೇನುಗೂಡಂಗಿದ್ದ ಸಂಸಾರನ ಚಿತ್ರ ಚಿತ್ರ ಮಾಡಿದ್ದು ಸಾಲದು ಅಂತ ಈಗ ತವ್ರ ಮನೆಗೆ ಬಂದಿದ್ದಾಳೆ ಕೊಡು. ಒಂಬತ್ತನೇ ವಯಸ್ಸಿಗೆ ಸಂಸಾರವನ್ನು ನೊಗಲ ಹೆಗಲಿಗೆ ಹಾಕೊಂಡು ಈ ಸಂಸಾರನೆಲ್ಲ ನಿಭಾಯಿಸಿದ್ದು ನಿಮ್ಮಪ್ಪ ಅಲ್ಲ ಕಡೆ ನಿಮ್ಮ ಅಣ್ಣ. ಇವತ್ತು ನೀನು ಹುಟ್ಟಿರೋ ಬಟ್ಟೆ, ಕಟ್ಕೊಂಡಿರೋ ಗಂಡ, ತಿಂತ ಇರೋ ಅನ್ನ ಎಲ್ಲ ನಿಮ್ಮ ಅಣ್ಣ ಹಾಕಿದ ಭಿಕ್ಷೆ ಕಡೆ ಭಿಕ್ಷೆ. ನೀನು ಉದ್ದಾರ ಆಗಲ್ವೇ, ನನ್ನ ಕಣ್ಮಂತೆ ಹಾಳಾಗೋಕ್ಕೆ. ಅವಳೇನೋ ತಿಳಿದೇವನ್ ಮಾತಂದ್ಲು ಅಂತ ನೀನು ಹಿಂಗೆಲ್ಲ ಮಾತಾಡುದ? ಅವಳೇನೇ ಅಂದ್ರು ನನ್ನ ತಂಗಿಪ್ಪ. ನಾವು ಚಿಕ್ಕೋರಾಗಿದ್ದಾಗ ಎಷ್ಟೋ ಜಗಳ ಆಡ್ತಾ ಇದ್ವಿ, ಕಿತ್ತಾಡ್ತಾ ಇದ್ವಿ, ಇದು ಹಾಗೇನಪ್ಪ. ನಿನ್ ಕಷ್ಟ ಏನು ಅಂತ ನಂಗೆ ಅರ್ಥ ಆಗುತ್ತೆ ಕಣೆ. ಮನುಷ್ಯನ ಕಷ್ಟ ಬಂದಾಗ ತಾಳ್ಮೆ ಕಳ್ಕೋಬಾರ್ದು, ಧೈರ್ಯವಾಗಿ ಎದುರಿಸ್ಬೇಕು. ನಿನ್ಗೇನೀಗ ಶಿಲ್ಪನ್ ಮದುವೆ ಮಾಡಬೇಕು ಅಷ್ಟೇ ತಾನೇ? ನಾನವಳನ್ನ ಮದುವೆ ಆಗೋದಕ್ಕೆ ಆಗದೆ ಇರ್ಬೋದು, ಆದ್ರೆ ಅವಳಿಗೊಂದು ಗಂಡು ನೋಡಿ ಖಂಡಿತ ಮದುವೆ ಮಾಡ್ತೀನಿ. ಏಯ್, ಒಂದ್ ವೇಳೆ ಕಾವೇರಿ ಜೊತೆ ಇನ್ನೊಬ್ಳು ತಂಗಿ ಇದ್ದಿದ್ರೆ ನಾನು ಮದುವೆ ಮಾಡ್ತಾ ಇರ್ಲಿಲ್ವನೇ? ಲೇಯ್, ಕೇಳ್ದೇನೆ, ನಾನು ಮೊದ್ಲೇ ಹೇಳ್ದೆ ನಿನಗೆ, ನಿಮ್ಮಣ್ಣ ದೇವ್ರಂತ ಮನುಷ್ಯರು, ಕಷ್ಟ ಅಂದ್ರೆ ಖಂಡಿತ ಸಹಾಯ ಮಾಡ್ತಾರೆ. ನೀನ್ ತರಲೆ ತರಾಡ್ಬೇಡ ಅಂತ ನೀನ್ ಎಲ್ಲಿ ಕೇಳ್ತೀಯ ನನ್ನ ಮಾತನ? ಸಾಕು ಸುಮ್ಮನಿರಿ, ನಿಮ್ ಜವಾಬ್ದಾರಿ ನೀವ್ ಹೊತ್ತಿದ್ರೆ ನಾನ್ ಯಾಕೆ ಇವ್ರ ಮುಂದೆ ಭಿಕ್ಷೆ ಬೇಡ್ಬೇಕಾಗಿತ್ತು? ಅದ್ಕೆ ನನ್ ಮದುವೆ ವಿಷಯಕ್ಕೆ ನೀವ್ ಯಾಕ್ ಜಗಳಾಡ್ತೀರಾ? ಭಾವ, ನೀವ್ ನನ್ನ ಮದ್ವೆ ಮಾಡ್ಕೋತಿಲ್ಲ ಅಂತ ನನ್ಗೇನು ಬೇಜಾರಿಲ್ಲ. ಯಾಕೆಂದ್ರೆ ನಂಗೊತ್ತು ಪಾಪ ಗೌರಿ ನಿಮ್ಗೋಸ್ಕರ ಕಾಯ್ತಿದ್ದಾಳೆ ಅಂತ. ದಯವಿಟ್ಟು ಅವಳನ್ನೇ ಮದ್ವೆ ಮಾಡ್ಕೊಳ್ಳಿ. ಊಟ ಹೆಂಗೈತ್ಲ ಈರಾ? ನನಗೆ ಕಣ್ಪು ಜನ ಬಿಟ್ಟದೆ ಬುದ್ಧಿ. ಯಾಕ್ಲ ಕೇಳಿಸ್ಕೊಂಡು ಎಂಟಾಣೆ ಕೊಡಕ್ಕೆ ಏಳು ಕೆರೆ ನೀರ್ ಕುಡಿಸ್ತಾ ಇದ್ರಿ? ನಿಶ್ಚಿತಾರ್ಥನೆ ಮದ್ವೆ ಮಾಡ್ದಂಗ್ ಮಾಡ್ತಾ ಇದ್ದೀರಲ್ಲ, ನೀವೇನ್ ಜೀನನ ಇಲ್ಲ ದಾನಿನ? ಇರಾ, ಇಷ್ಟು ದಿವಸ ಜೀನ್ತನ ಮಾಡಿದ್ದು ಮಗಳಿಗೋಸ್ಕರ ಕಂಡ್ಲ, ಈಗ ಧಾರಾಳತನ ಮಾಡ್ತಾ ಇರೋದು ಅಳಿನ್ಗೋಸ್ಕರ ಕಂಡ್ಲ? ನೋಡ್ತಾ ಇರು ಮದ್ವೆನ ಹೆಂಗ್ ಮಾಡ್ತೀವಿ ಅಂತ. ಎಲ್ಲಾರ ಮನೆ ಮುಂದೆ ಚಪ್ರ ಹಾಕಿ ಸ್ಪೀಕರ್ ಕಟ್ಟಿ ಒಳ್ಳೆ ಜೈಲಲ್ಲಿ ತವ ಮಾಡಿದ್ಲಲ್ಲ, ಹಂಗ್ ಮಾಡ್ತೀವಿ. ಅಂದಂಗೆ ನೆಂಟ್ರು ಬರೋರು ಹೋಗೋರು ಜಾಸ್ತಿ ಕಣಪ್ಪ, ಎರಡ್ ಕತ್ತಿ ಹೊಸ್ದಾಗ ತಗೊಂಬಿಡು. ಓ ಮದ್ವೆ ಮಾಡ್ಕೊಂಡು ತಿಂಗಳು ತುಂಬಕ್ ಮುಂಚೆನೆ ನನ್ನ ಮಗಳಿಗೆ ವಿಧವೆ ಪಟ್ಟ ಕಟ್ಬಿಟ್ಟೊಂಟದೆಲ್ಲೋ. ಅವಳು ಮೈ ಮ್ಯಾಗಿನ ಅರಿಶಿನ ಆರಕ್ ಮುಂಚೆನೆ
ಅವಳ ಹಣೆ ಕುಂಕುಮ ಅಳಸಾಕ್ಬಿಟ್ಟು ಹೊಟ್ಟೋದಿಲ್ಲ. ಇರೋನೊಬ್ಬ ತಮ್ಮ ಸುಖವಾಗಿರ್ಲಿ ಅಂತ ನಂದು ಒಂದೇ ಒಂದು ಕರ್ಣ ಕೊಡಿರ ಅವನ ಕೈನಲ್ಲಿ ಇಟ್ಟಲ್ರಿ. ಆದ್ರೆ ಆದ್ರೆ ನನ್ನ ಮಗಳ ನಡ್ ನೀರಿನಲ್ಲಿ ಕೈ ಬಿಟ್ಬಿಟ್ಟು ಹೊಟ್ಟೋದ್ನಲ್ರಿ. ಅಯ್ಯೋ ಪಾಪಿ ದೇವ್ರೆ, ನಾನ್ ನಿನ್ಗೇನ್ ಅನ್ಯಾಯ ಮಾಡಿದ್ದೆ ಅಂತ ನನ್ನ ಮಗಳು ಬಹಳ ಹಾಳು ಮಾಡ್ಬಿಟ್ಟೆ. ನಾನು ಗಿಣಿಗೆ ಹೇಳ್ದಂಗೆ ಹೇಳಿದೆ ಈ ಮಾದಪ್ಪನಿಗೆ, ಬಿಲ್ಟ್ರಲ್ಲಿ ಇರೋನ್ಗೆ ಇರೋ ಮಗಳನ್ನ ಕೊಡಬೇಡ, ದಂಡ್ಗೆ ಹೋದನ ಹೆಂಡತಿ ಯಾವತ್ತಿದ್ರು ಮುಂಡೆ ಅಂತ ನನ್ನ ಮಾತು ಕೇಳಲಿಲ್ಲ. ಈಗ ನೋಡಿ ಇವನ ಅವಸ್ಥೆನ. ಪಾಪ, ಮದುವೆ ಆಗಿನ್ನೂ ತಿಂಗಳು ಕಳೆದಿಲ್ಲ, ಎಳೆ ವಯಸ್ಸು, ಮುಂದೆ ಇವಳ ಗತಿ ಏನು? ಸಾಯೋ ಗಂಟ, ಸಾಯೋ ಗಂಟ, ನನ್ನ ಮಗಳ ಕಾಲೇ ಹಣೆ ನೋಡ್ಕೊಂಡು ನಾನು ಹೆಂಗ್ ಬದುಕಿರ್ಲಿ ದೇವ್ರೆ, ನಾನು ಹೆಂಗ್ ಬದುಕಿರ್ಲಿ. ಸೈನಿಕನ ಹೆಣ ನೋಡಿ ಭಯಾನ, ಸತ್ತೋನು ನಿಮ್ ಒಡಹುಟ್ಟಿ ತಮ್ಮಂತರ ಕಾಣ್ಲಿಲ್ವಾ? ಅವನ್ ಕೊಂದವ್ರ ಮೇಲೆ ನಿಮ್ಗೆ ಆಕ್ರೋಶ ಬರ್ಲಿಲ್ವಾ? ಯಾಕಯ್ಯ ಬರ್ಬೇಕು, ತಲೆ ಗಟ್ಟಿಯಾಗಿದೆ ಅಂತ ಯಾರು ಬಂಡೆಗೆ ಚಚ್ಕೊಳಲ್ಲ. ಥೂ, ಬಂಡೆ ಅಲ್ಲ ಬಣ್ಣನ್ ಮಕ್ಳು. ಕತ್ಲಲ್ಲಿ ಬಂದು ಅಮಾಯಕರನ್ನ ಕಗ್ಗೊಲೆ ಮಾಡೋದು, ಹೆಣ್ಣು ಮಕ್ಳ ಮೇಲೆ ಅತ್ಯಾಚಾರ ಮಾಡೋದು, ಸೈನಿಕರ ಮೇಲೆ ಬಾಂಬ್ ಹಾಕೋದು ಒಂದು ಗಂಡಸ್ತನನ? ದಮ್ಮಿತ್ರೆ, ಎದೆಗೆದೆ ಕೊಟ್ಟು ಎದುರುಗಡೆ ಬರ್ಲಿ, ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ನಿರ್ನಾಮ ಮಾಡ್ತೀವಿ. ಅಂಥದ್ರಲ್ಲಿ ಹೇಡಿ ತರ ಹೆದರ್ಕೊಂಡು ಸೈನ್ಯ ಬಿಟ್ಟು ಬಾ ಅಂತ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಂಗೆ ಯಾಕೆಯ ನಾಚಿಕೆ ಆಗ್ಬೇಕು? ನಮ್ ದೇಶದಲ್ಲಿ ಮಾರುದ್ದ ಭಾಷಣ ಮಾಡಿ ಗಂಟ್ಲು ಹರ್ಕೋತಾರಲ್ಲ ಪುಡಾರಿಗಳು, ಅವ್ರಿಗೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಈ ದೇಶನ ಕೊಳ್ಳೆ ಹೊಡಿತಿರೋ ಯಾವ ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ದೇಶನ ಕಾಯೋದಕ್ಕೆ ತನ್ನ ಮಕ್ಕಳನ್ನ ಕಳ್ಸೋರು ಹೇಳು? ಯಾವ ಐಎಎಸ್ ಐಪಿಎಸ್ ಆಫೀಸರ್ಸ್ ತಮ್ಮ ಮಕ್ಕಳನ್ನ ಸೈನಿಕ ಸೇರ್ಸೋರು ಹೇಳು? ಏರ್ ಕಂಡೀಷನ್ ಕಾರು, ಏರ್ ಕಂಡೀಷನ್ ಬಂಗ್ಲೆ, ಏರೋಪ್ಲೇನ್ ಅಲ್ಲಿ ಓಡಾಡ್ತಿರೋ ಬಿಸ್ನೆಸ್ ಮ್ಯಾನ್ ಯಾವನು ತನ್ನ ಮಕ್ಕಳನ್ನ ಈ ದೇಶಕ್ಕೋಸ್ಕರ ಹೋರಾಡ ಕಳ್ಸೋನೆ? ಒಬ್ಬ ಒಬ್ಬ ಬಡ್ಡಿ ಮಗನ ತೋರಿಸೋ ನೋಡೋಣ. ಅಂಥವ್ರಿಗೆಲ್ಲ ಸಂಪಾದನೆ ಮಾಡೋದಕ್ಕೆ ದೇಶ ಬೇಕು, ಶೋಕಿ ಮಾಡೋದಕ್ಕೆ ದೇಶ ಬೇಕು, ದೇಶಕ್ಕೋಸ್ಕರ ಸಾಯೋಕ್ ಮಾತ್ರ? ಬಡವ್ರ ಮಕ್ಕಳು ರೈತರ ಮಕ್ಕಳೇ ಆಗ್ಬೇಕಾ? ಬೇಕಾದವ್ರು ಕಾಯ್ಕೋತಾರೆ. ನೀನ್ ಮರ್ಯಾದೆಯಿಂದ ರಾಜೀನಾಮೆ ಬಿಸಾಕಿ ಮದುವೆ ಮಾಡಿಕೊಂಡು ಇಲ್ಲಿ ಬಂದು ನೆಮ್ಮದಿಯಾಗಿರು. ಶರಪ್, ಬೇರೆಯವ್ರ ಕಡೆ ನೀವು ಒಂದು ಬೆರಳು ತೋರಿಸುವಾಗ ನಿಮ್ ಕಡೆ ನಾಲ್ಕು ಬೆರಳು ತೋರಿಸ್ತಾ ಇರುತ್ತೆ ಅನ್ನೋದನ್ನ ಮರಿಬೇಡಿ. ಅಂದ್ರೆ ನೀವು ಈ ದೇಶದಲ್ಲಿ ಹುಟ್ಟಿದ್ದೀರಾ, ಅನ್ನ ತಿಂತಾ ಇದ್ದೀರಾ, ನೀರ್ ಕುಡಿತಾ ಇದ್ದೀರಾ, ಈ ಮಣ್ಣಲ್ಲೇ ಬದುಕ್ತಾ ಇದ್ದೀರಾ. ಆದ್ರೆ ಈ ದೇಶಕ್ಕೋಸ್ಕರ ನೀವೇನ್ ಮಾಡಿದ್ದೀರಾ? ಇನ್ನೇನಯ್ಯ ಮಾಡ್ಬೇಕು? ನೆಲ ಉತ್ತು ಅನ್ನ ನೀಡೋ ರೈತನು ದೇಶ ಸೈನಿಕ ಅಂತ ಅರಳಿಕಟ್ಟೆ ಹತ್ರ ನಿಂತ್ಕೊಂಡು ಭಾಷ್ಟ ಬಿಗಿತಾ ಇದ್ದೆ. ನಷ್ಟದಲ್ಲಿ ಸಾಯ್ತಾ ಇದ್ರು ನಾನ್ ಬೆಳೆ ಬೆಳೀತಾ ಇಲ್ವಾ? ಇದು ದೇಶ ಸೇವೆ ಅಲ್ವಾ? ವಯಸ್ಸಿನ ಹುಮ್ಮಸ್ನಲ್ಲಿ ಎಲ್ರು ಹೀಗೆ ಮಾತಾಡೋದು? ಈಗ ನೀನು ಮಿಲಿಟರಿ ಬಿಡ್ತೀಯೋ ಇಲ್ವೋ ಅಷ್ಟು ಹೇಳು. ಸಾಧ್ಯನೇ ಇಲ್ಲ. ಹಾಗಾದ್ರೆ ನಿಂಗೆ ಪ್ರೀತಿ ಮುಖ್ಯನ, ದೇಶ ಮುಖ್ಯನ? ಆಯ್ಕೆ ನೀನ್ ಮಾಡು, ಆಮೇಲೆ ನಿರ್ಧಾರ ನಾನ್ ಮಾಡ್ತೀನಿ. ಸ್ವಾರ್ಥಿಗಳು ಅವ್ರವ್ರ ಸುಖ ನೋಡ್ತಾರೆ ಹೊರತು ದೇಶ ಅಂದ್ರೆ ಅಷ್ಟೇನೆ. ಎಲ್ರು ಇವ್ರ ತರನೇ ಆಗ್ಬಿಟ್ರೆ ದೇಶ ಉದ್ಧಾರ ಆದಾಗೆ ಮಗಳನ್ನ ಕೊಡಲ್ವಂತೆ. ಮಗಳನ್ನ ಬೇಕಾಗಿಲ್ಲ,
ಸೂರಿ, ಏನಪ್ಪ ಇದು? ಅಮ್ಮ ನಾನು ಹೊರಡ್ತಾ ಇದ್ದೇನಮ್ಮ. ಏನಂದ್ರೆ ಏನಂದ್ರೆ ಸೂರಿ ಹೊರಟಿದ್ದಾನೆ. ಏನ್ ಸೂರಿ, ಕೇಳದೆ ಕೇಳದೆ ದಿಢೀರ್ ಅಂತ ಹೊರಟ್ಬಿಟ್ಟಿದ್ಯಾ? ನಾನು ಇಲ್ಲಿದ್ರೆ ಯಾರಿಗೂ ನೆಮ್ಮದಿ ಇಲ್ಲಪ್ಪ. ಕೆಲ್ಸದ ಮೇಲೆ ಹೋದ್ರೆ ಎಲ್ಲ ಮರಿಬಹುದು. ನೀನ್ ಮರಿತೀಯಪ್ಪ, ಆದ್ರೆ ನಾವೇನ್ ಮಾಡೋದು? ಗೌರಿ ಹುಟ್ಟಾಗ್ಲಿಂದ್ಲು ನಮ್ ಸೊಸೆ ನಮ್ ಸೊಸೆ ಅಂತ ಊರೆಲ್ಲ ಸಾರ್ಕೊಂಡ್ ಬಂದ್ವಿ. ನೋಡ್ ಸೂರಿ, ಮಗನಾಗಿ ನಿನ್ ಕರ್ತವ್ಯ ನೀನ್ ಮಾಡಿದೀಯಾ, ತಂದೆ ತಾಯಿಯಾಗಿ ನಮ್ ಕರ್ತವ್ಯ ನಾವ್ ಮಾಡೋದ್ ಬೇಡ ಅಂತೀನೋ? ಹೌದು ಕಣ, ಮಗ ಬಂದ ತಕ್ಷಣ ಗೌರಿನ ಮನೆ ತುಂಬಿಸ್ಕೊತೀನಿ ಅಂತ ನಾನ್ ಮಾತ್ ಕೊಟ್ಟಿದ್ದೀನಪ್ಪ. ನಾನು ಮಾತ್ ಕೊಟ್ಟಿದ್ದೀನಮ್ಮ. ಮಿಲಿಟರಿಲಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ನಾನು ಹುಟ್ಟಿ ಬೆಳೆದ ಈ ಮಣ್ಣಿನ ಮೇಲೂ ಆಣೆ ಮಾಡಿದ್ದೀನಿ. ಸಾವಿರಾರು ವರ್ಷಗಳಿಂದ ನಮ್ ಗಡಿನ ರಕ್ಷಣೆ ಮಾಡ್ತಾ ಇರೋ ಆ ಹಿಮಾಲಯದ ಮೇಲೂ ಆಣೆ ಮಾಡಿದ್ದೆ. ನನ್ನ ಹಾಗೆ ಈ ದೇಶದಲ್ಲಿ ಹುಟ್ಟಿ ಬೆಳೆದ ಎಲ್ಲ ಭಾರತೀಯರ ಮೇಲೂ ಆಣೆ ಮಾಡಿದ್ದೆ. ಪ್ರಾಣ ಕೊಟ್ಟಾದ್ರೂ ನನ್ನ ತಾಯಿನಾಡನ್ನ ನಾನು ರಕ್ಷಣೆ ಮಾಡ್ಕೋತೀನಿ. ನಿನ್ ತಾಯಿಗೆ 100 ಕೋಟಿ ಮಕ್ಕಳಿದಾರಪ್ಪ, ಅವಳನ್ನ ಯಾರು ಬೇಕಾದ್ರೂ ಕಾಪಾಡಬಹುದು. ಆದ್ರೆ ಅಂದ್ರೆ ನಿಮ್ ಮಾತಿನ ಅರ್ಥ ನಾನು ಸತ್ತೆ ಹೋಗ್ತೀನಿ ಅಂತನಾ? ಅಪಶಕ್ನ ಮಾತಾಡ್ಬೇಡ, ಅಪಶಕ್ನ ಮಾತಾಡ್ಬೇಡ. ಗೌರಿಗೋಸ್ಕರನಾದ್ರೂ ನಿನ್ ನಿರ್ಧಾರನ ನೀನ್ ಬದಲಾಯಿಸ್ಲೇಬೇಕು. ಸಾಧ್ಯ ಇಲ್ಲಮ್ಮ. ನಿಮ್ ತಂದೆ ದೇಶ ಮುಖ್ಯನಾ ನನ್ನ ಮಗಳು ಮುಖ್ಯನಾ ಅಂತ ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಾನೊಬ್ಬ ಸೈನಿಕ ಅಂತ ಅವ್ರಿಗೆ ಮೊದಲೇ ಗೊತ್ತಿರ್ಲಿಲ್ವಾ? ಅವ್ರಿಗೆ ನನ್ನ ಭವಿಷ್ಯನೇ ಮುಖ್ಯ. ನಾನು ಕೊನೆವರೆಗೂ ಮುತ್ತೈದೆಯಾಗಿ ಬದುಕಬೇಕು ಅನ್ನೋದೇ ಅವ್ರ ಆಸೆ. ಒಬ್ಬ ಮಗಳಾಗಿ ಅದು ತಪ್ಪು ಅಂತ ತಂದೆಗೆ ಹೇಳೋ ಅಧಿಕಾರ ನನಗಿಲ್ಲ. ಅಂದ್ರೆ ನೀನು ನನ್ನ ಸೈನ್ಯ ಬಿಡು ಅಂತ ಹೇಳ್ತೀಯಾ? ಇಲ್ಲ, ನನ್ನ ಸೂರಿ ಸೈನಿಕ ಆಗಿರೋದ್ರಿಂದನೇ ನನಗಿಷ್ಟ ಆಗಿರೋದು. ನೀವು ಸೈನ್ಯ ಬಿಟ್ರೆ ನನ್ನ ಸೂರಿ ಕಳೆದು ಹೋಗ್ತಾರೆ. ನಾನು ಇಷ್ಟಪಟ್ಟವ್ರನ್ನ ನಾನಾಗೆ ಕಳ್ಕೊತೀನ. ಗೌರಿ, ನಾನು ಸೈನ್ಯ ಬಿಡದೆ ಇದ್ರು ನೀ ನನ್ ಮದ್ವೆ ಆಗೋದಕ್ಕೆ ಸಿದ್ಧವಾಗಿದೆಯಾ ಅಂತ ನೀವು ಕೇಳ್ತೀರಾ ಅಂತ ನಾನು ಕಾಯ್ತಿದ್ದೆ. ನಿಮ್ಮಂಥ ದೇಶಭಕ್ತಿನ ಹೆಂಡತಿಯಾಗಿ ಒಂದು ದಿನ ಒಂದೇ ಒಂದು ದಿನ ಬದುಕಿದ್ರು ನನ್ನ ಜನ್ಮ ಸಾರ್ಥಕ ಆಗುತ್ತೆ ಅಂತ ನಿಮ್ಮ ಮೇಲೆ ಬಚ್ಚಿಟ್ಕೊಂಡು ಹೇಳೋಣ ಅಂತಿದ್ದೆ. ಹುಟ್ಟಿಯೋ ನಿಮ್ಮ ದೇಶ ಪ್ರೇಮಕ್ಕೆ ಸ್ಫೂರ್ತಿಯಾಗೋ ಭರವಸೆ ನೀಡ್ತಿದ್ದೆ ಸೂರಿ, ಭರವಸೆ ನೀಡ್ತಿದ್ದೆ. ಆದ್ರೆ ಆದ್ರೆ ನೀವು ಕೇಳಲೇ ಇಲ್ಲ. ಯಾಕೆ ಸೂರಿ, ನನ್ನ ಪ್ರೀತಿಲಿ ನಿಮ್ಗಷ್ಟು ವಿಶ್ವಾಸ ಇಲ್ವಾ? ಗೌರಿ ಹೇಳಿ ಸೂರಿ. ಗೌರಿ, ಅಲ್ಲ ಇದ್ಯಾಕಲ ಇರಾ, ಏನ್ ಮಾಡ್ಕೊಂಡೆ? ಸ್ವಂಟ ಕಣ್ಣ ಉಳುಕು ಬಿಡ್ತು. ಅಲ್ಲ ಕಂಡ ಇರಾ, ನೀನ್ ಮಾಡೋ ಚೌರ ಹೆಚ್ಚು ಅಂದ್ರೆ ಬೆಳಿಗ್ಗೆ ಏನಾದ್ರೂ ಆಗ್ಬೇಕು, ಸ್ವಂಟ ಹೆಂಗ್ಲ ಉಳುಕು ಬಿಡ್ತು? ಉಳುಕಿದ್ದು ಚೌರ ಮಾಡೋವಾಗ ಅಲ್ಲ ಕಣ್ಣ, ಮತ್ತೆ ಕೂಟ್ರು ಓಡಿಸೋವಾಗ. ಪರವಾಗಿಲ್ಲ ಕಣ್ಣ, ಮಳಿಲ್ ಬೆಳೆ ಬಂಡವಾಳ ಇಲ್ಲಿ ವ್ಯಾಪಾರ ಮಾಡಿ ಒಂದ್ ಕೂಟ್ರು ತಗೊಂಡಿದ್ಯಾ ಅಂದ್ರೆ ನಿನ್ನ ಮೆಚ್ಚಲೇಬೇಕು ಕಣ್ಣ. ಬಿಡ್ತು ಅಣ್ಣ, ವರ್ಷ ಪೂರ ಕೆರೆದ್ರು ಊರ್ನವ್ರು ಕೊಡೋದು 20 ಸೇರ್ ರಾಗಿ 3 ಸೇರ್ ಕಾಳು, ಅದನ್ನ ನೆಂಪ್ಕೊಂಡು ಕೂಟ್ರು ತಗೊಂಡಂಗೆ ಪೆಟ್ರೋಲ್ ಹಾಕಿಸ್ದಂಗೆ ಊರೆಲ್ಲ ಸುತ್ತಾಡ್ದಂಗೆ. ಅದೇ ಅಂತೀನಿ, ಅದು ಅದು ನಾಚ್ಕೋಬೇಡ ಕಣ. ಹೇಳ, ನಾನೊಂದು ಮದ್ವೆ ಮಾಡ್ಕೊಂಡಿದ್ದೀನಿ ಕಣ್ಣ. ತಗೊಳ್ಳಪ್ಪ. ವರದಕ್ಷಿಣೆಗೆ ಅಂತ. ವರದಕ್ಷಿಣೆಗೆ ಕೂಟ್ರು ಸಲೂನ್ ಕೇಳಿದ್ದೆ, ಅದಕ್ಕೆ ಸಲೂನ್ ಆಮೇಲೆ ಕೊಡ್ತೇವೆ ಅಂತ ಹೇಳಿ ಕೂಟ್ರು ಕೊಟ್ರು. ಅದನ್ನ ಬಿಟ್ಕೊಂಡ್ ಬರ್ತಾ ಇದ್ನ
ಆ ನಿಂಗು ನೆಮ್ಮೆ ಎದುರು ಬಂದು ಅದನ್ನ ತೆಪ್ಸೋಕ್ ಹೋಗಿ ಬಿದ್ದು ಸೊಂಟೆ ತಿರುಚ್ಕೊಂಡ್ಬಿಟ್ಟಿದೆ ಕಣಣ್ಣ. ಗಂಜಿ ಕುಡಿಯಕ್ ಯೋಗ್ಯತೆ ಇಲ್ದಿದ್ರು ನನ್ ಮಕ್ಕಳ ಕೂಟ್ರು ಬೇಕೇನಲ್ಲ ನಿಮ್ಗೆ ಕೂಟ್ರು. ವರದಕ್ಷಿಣೆ ವರದಕ್ಷಿಣೆ ಅಂತ ಎಣ್ಣೆ ತೋರ್ ಜೀವ ಯಾಕೋ ತಿಂತೀರಾ? ನಿಮ್ ಮನೆ ಹಾಳಾಗೋಗ ನೀವು ಗಂಡಸಲ್ವೇನು? ದುಡ್ಡು ತಗಬೇಕು, ಅವ್ರ ಶಾಪನೆ ನಿಮಗ್ ತಟ್ಟಿರೋದು. ನೋಡು ನಿಮ್ಮಂತ ನನ್ ಮಕ್ಕಳಿಗೆ ಉಳ್ಕುತ್ತಿಗಿಲ್ಲ ಗಿಳ್ಕುತ್ತಿಗಿಲ್ಲ ಹೇಳಬೇಕೆ? ಮನೆಯಿಂದ ಆಚೆಗಡೆ ನೋಡ್ತಾರ್ಬೇಕು. ಇದು ನಿನ್ ಕೈಯೆಲ್ಲ ಕಾಲು ಅಂದ್ಕೊಳ್ಳೋಣ, ಕಾಲ್ಗೆ ಬೀಳ್ತಿದ್ದೆ ಸೊಂಟ ಬಗ್ಗಲ್ಲ ಕಣ. ಸಿಗ್ಲ ಕೈನ ಏನೋ ಹಾಳಾಗೋಗ್ಲಿ ಅಂತ ತೆಗಿತೀನಿ, ನಾಳೆಗ್ ಬೋಗು. ಅಯ್ಯ ಇವತ್ತು ತೆಗಿಲೇಬೇಕು ಕಣಣ್ಣ, ಇಲ್ಲ ಅಂದ್ರೆ ನನ್ ಮಾನ ಮರ್ಯಾದೆ ಎಲ್ಲ ಹೊಂಟೋಯ್ತದೆ. ಸೊಂಟಕ್ಕೂ ಮಾನ ಮರ್ಯಾದಿಗೂ ಯಾವ ಸಂಬಂಧ ಅಂದ್ರ? ಐತೆ ಕಣಣ್ಣ ಐತೆ. ಏಯ್ ಗಿರಿಟ್ಲೆ ಹೊಡೆದಿ ಸಾಕು, ಅದೇನು ಅಂತ ಬಗಳು. ಇವತ್ತು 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 ನನ್ ಸೋಬ್ನ ಕಣಣ್ಣ. ಸುಬ್ಬಣ್ಣ ಸುಬ್ಬಣ್ಣ ಏ ಸುಬ್ಬಣ್ಣ. ಓಹೋ ಬಾವಾ, ಒಳ್ಳೆ ಸಮಯಕ್ಕೆ ಬಂದೆ. ನೋಡು ಮಳೆ ನಿಂತಿದ ತಕ್ಷಣ ನಾನೇ ಬರೋಣ ಅಂತಿದ್ದೆ, ಅಷ್ಟ್ರಲ್ಲಿ ನೀನೇ ಬಂದೆ. ದೇವರು ದೊಡ್ಡವನು, ಮುರಿದೋಗಿದ್ದ ನಮ್ಮಿಬ್ಬರ ಸಂಬಂಧ ಒಂದಾಯ್ತಲ್ಲ ಅನ್ನೋ ಆನಂದ ನನಗೆ. ಬಾಬಾ ಕೂತ್ಕೋ ಬಾ. ಏಯ್ ನಾನ್ ನಿನ್ ಮನೆಗೆ ಚಕ್ಕ ಮಕ್ಕಳ ಹಾಕೊಂಡು ಉಣ್ಣಾಕ್ ಬಂದಿಲ್ಲ, ಮರ್ಯಾದೆಗೆ ನನ್ ಮಗಳನ್ನ ವಾಪಸ್ ಕಳ್ಸೋ. ನನ್ನ ಮಗಳು ಏನು ತಿಳಿತವಳು? ನಿನ್ ಗಂಡನ್ಗಾದ್ರೂ ಬುದ್ಧಿ ಬೇಡವಾ? ಮೂರ್ಖತೆ ವಯಸ್ಸಾಗಿದೆ ಅವನಿಗೆ. ನನ್ನ ಮಗಳನ್ನ ಕೊಡೋದಿಲ್ಲ ಅಂತ ಹೇಳಿದ್ರು, ಅವಳಿಗೆ ಮಂಕು ಬುದ್ಧಿ ಎರಚಿ ಮದುವೆ ಮಾಡಕ್ ಹೊರಟಿದಿರಲ್ಲ ನೀವೆಲ್ಲ ಮನುಷ್ಯರಾ? ಏಯ್ ಗೌರಿ ಗೌರಿ ಆರೇಲಿ ನೋಡಿಪ್ಪ, ನನಗೆ ಯಾರು ಮಂಕು ಬುದ್ಧಿ ಎರಚಿಲ್ಲ, ಇಷ್ಟಪಟ್ಟು ಮದ್ವೆ ಆಗ್ತಾರೆ, ದಯವಿಟ್ಟು ನಮ್ಗೆ ಆಶೀರ್ವಾದ. ಆಶೀರ್ವಾದ ಅಂತ ಆಶೀರ್ವಾದ ಬೇಡಿ ಮಾವ, ಇದೇ ಕೈಯಲ್ಲಿ ನಮ್ಮನ್ನೇ ತಾಡ್ಸಿದಿರ, ತುತ್ತಾಕ್ ಬೆಳೆಸಿದಿರ, ಹಾಗೆ ಆಶೀರ್ವಾದ ಮಾಡಿ ಮಾವ. ಆಶೀರ್ವಾದ ಆಶೀರ್ವಾದ. ಏಯ್ ಯಾವಾಗ ನೀನ್ ನನ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಆಗ್ಲೇ ನನ್ನ ಆಶೀರ್ವಾದ ಸಂಬಂಧ ಪ್ರೀತಿ ಎಲ್ಲ ಸತ್ತು ಹೋಯ್ತು. ನನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬೆಳೆದ್ಬಿಟ್ಟೇನು, ಇವತ್ತು ತಲೆ ಮೇಲೆ ತಲೆ ಬೀಳಿ ಇಲ್ಲಿಂದ ನನ್ನ ಮಗಳನ್ನ ಕರ್ಕೊಳ್ದೆ ವಾಪಸ್ ಹೋಗಲ್ಲ. ಏಯ್ ಹೇಳ್ಕೊ ನಡೀರು. Hey!
ಬಿಡಿ, ಅವನ್ ಸಾಯ್ಬೇಕು ಇಲ್ಲ ನಾನ್ ಸಾಯ್ಬೇಕು ಬಿಡಿ. ಎಂಥ ಕೆಟ್ಟ ಮಾತಾಡ್ತಾ ಇದೆಯನ್ನ, ಹಾಲು ಸಕ್ಕರೆ ಆಗಿದ ಸಂಸಾರಗಳು ವಿಷ ತಾರೋದ ಹೊಡಿಲಿ. ಇನ್ಯಾವ ಹಾಲು ಸಕ್ಕರೆ ಮೇಷ್ಟ್ರೆ, ನನ್ ಪಾಲಿಗೆ ಇವರೆಲ್ಲ ಸತ್ರು. ಮರ್ಯಾದೆಗೆ ನನ್ನ ಮಗಳ ಬಿಡ ಕೇಳಿ. ನಾನ್ ಬದುಕಿದ್ರು ಇವ್ರ ಜೊತೆನೆ, ಸತ್ರು ಇವ್ರ ಜೊತೆನೆ, ನಾನ್ ಬರಲ್ಲ. ಬರ್ಬೇಡ್ರೆ ಬರ್ಬೇಡ, ಹೆತ್ತು ಹೊಟ್ಟೆಗೆ ಬೆಂಕಿ ಹಾಕಿ ಅವ್ರ ಹಿಂದೆ ಓಡ್ ಬಂದಿದೀಯಲ್ಲ, ನೀನು ಉದ್ಧಾರ ಆಗಲ್ವೇ, ನಾಶ ಆಗ್ತೀಯ, ಸರ್ವ ನಾಶ ಆಗ್ತೀಯ. ನನ್ನ ಮಾತು ಬರ್ಬೇಕು, ನೀನು ಯಾವತ್ತೂ ಉದ್ಧಾರ ಆಗಲ್ಲ, ನೀನು ನಾಶ ಆಗಲ್ಲ ಖಂಡಿತ. ಅವಳು ಎಂದೆಂದು ಉದ್ಧಾರ ಆಗಲ್ಲ. ಪ್ರೇಮಿಗಳಿಗಿದೊಂದು ಶಾಪ ಕಣೆ. ಸಿಟಿ ಆಗ್ಲಿ ಹಳ್ಳಿ ಆಗ್ಲಿ, ಬಡವನಾಗ್ಲಿ ಶ್ರೀಮಂತನಾಗ್ಲಿ, ಈ ಹಠ ಜಗಳ ಇತ್ತಿದ್ದೆ, ಆದ್ರೆ ಕೊನೆಗೆ ಗೆಲ್ಲೋದು ಪ್ರೀತಿನೇ. ನಿಂಗ್ ಗೊತ್ತಾ, ಪ್ರೀತಿಗೋಸ್ಕರ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದಿರೋ ಯಾವ ಹೆಣ್ಣನ್ನು ಅವ್ರ ತಂದೆ ತಾಯಂದ್ರು ಶಾಶ್ವತವಾಗಿ ದೂರ ಮಾಡಿಲ್ಲ. ಯಾಕೆಂದ್ರೆ ಅವ್ರ ಎದೆಯಲ್ಲೂ ಒಂದು ಪ್ರೀತಿ ಕೂಡಿದೆ. ದ್ವೇಷದ ಸೂತ್ಕ ಕಳೆದು ಗೂಡು ಖಾಲಿ ಬಿದ್ದಿದೆ ಅಂತ ಗೊತ್ತಾದ ತಕ್ಷಣ ಅವರು ಓಡೋಡು ಬರ್ತಾರೆ. ರಂಪೆ ನನ್ನ ರಂಪೆ ಗುಲಾಬಿ ರಂಗಿನ ದಾಳಿಂಬೆ ಮೇರಿ ಮೇರಿ ಮಿಂಚೋ ಜೀರ್ಜಿಂಬೆ ಕನಕನ ಹಳ್ಳಿ ಗಜ ನಿಂಬೆ ಐ ಲವ್ ಯು ಚಿನ್ನಾರಿ ಬಂಗಾರಿ ಬಾ ಗೊಂಬೆ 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 ದಸರಾ ಗೊಂಬೆ ಮಧು ಚಂದ್ರ ಮಂಚಕ್ಕೆ ಟೊಮ್ಯಾಟೋ ರಂಗಿನ ಪುಟಾಣಿ ಬಾಯಿಗೆ ಮಿಠಾಯಿ ನಾನಿಡುವೆ ಕರುಣಾಡ ಸೈನಿಕ ನನ್ನ ಸಿನಲ್ಲನೆ ಈ ನಿನ್ನ ಪ್ರೀತಿಯ ಕಲ್ಲು ಸಕ್ಕರೆ ನನಗೆ ಕೆಂಟ ಸಂಪಿಗೆ ನಿನ್ನ ಕೆಂಪು ಕೆನ್ನೆಯು ತೊಂಡೆ ಹಣ್ಣಿದು ನಿನ್ನ ಚೆಂಗುಟಿ ನನ್ನ ಆಸೆಯ ಕುಡಿ ಮೀಸೆ ಗಂಡು ನೀ ಪ್ರೀತಿ ತುಂಬಿದೆ ನಿನ್ನ ಹೃದಯದಿ ಓ ರಾಣಿ ಓ ರಾಣಿ ಓ ರಾಣಿ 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 ರಾಣಿ
ಸದಾ ಗೊಂಬೆ. ಅತ್ತೆಯ ಮಗಳಿಗೆ ಮುದ್ದಾದ ಚೆಲುವೆಗೆ ಮುತ್ತೊಂದು ಕೊಡುವೆನು ಬಾ. ಮಧುವನದ ಹೊಸ ಪ್ರೇಮ ನಗರಿಯಲ್ಲಿ ಜೊತೆ ಸೇರಿ ನಲಿದಾಡುವ. ಬಿಸಿಯುಸಿದು ಉಲ್ಲಾಸ ತಂದಿರಲು ಹನಿ ಹನಿಯ ಸುಖ ಹೀರುವ. Cancelled. Start immediately. ಏನು ಪೈದು ಮದುವೆಯಾಗಿ ಇನ್ನು ಒಂದು ದಿನ ತುಂಬಿಲ್ಲ, ಆಗ್ಲೇ ಹೊರಟ್ಬಿಟ್ಟಿಯಲ್ಲ. ಯುದ್ಧ ಶುರು ಆಗೋ ಸಾಧ್ಯತೆ ಇದೆ. ತಕ್ಷಣ ಎಲ್ಲ ಸೈನಿಕರು ಕೆಲಸಕ್ಕೆ ಹಾಜರಾಗಬೇಕು ಅಂತ ಆದೇಶ ಬಂದಿದೆ ಅಮ್ಮ. ನಾನು ಹೋಗ್ಲೇಬೇಕು. ಸೂರ್ಯ, ಪ್ರತಿ ಸಲ ನೀನು ಹೊರಟು ನಿಂತಾಗ್ಲೂ ಮನಸ್ಸಿಗೇನೋ ಒಂಥರ ದುಗುಡ ಕಸಿವಿಸಿ. ಈ ಯುದ್ಧದ ಮಾತು ಕೇಳಿದಾಗ್ಲಂತೂ ಹೆತ್ತೊಟ್ಟೆಗೆ ಬೆಂಕಿ ಇಟ್ಟಂಗಾಗುತ್ತೆ ಕೊಡೋಕಂತ. ಯಾಕಪ್ಪ, ಯುದ್ಧ ಅಂದ್ರೆ ಅಷ್ಟು ಹೆದರ್ತೀರ? ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರೋ ತನಕ ನನಗೇನು ಆಗೋಲ್ಲಪ್ಪ. ಆ ದೇವರು ನಿನ್ನ ಮನಸ್ಸಿಗೆ ಕಾಪಾಡಲ್ಲ. ಮಕ್ಕಳಿ ನೋಡು, ಅಪ್ಪನಿಗೇನು ತೊಂದರೆ ಕೊಡಬೇಡ. ಮುಂದಿನ ಸಲ ನಾನು ಬರುವಾಗ ಖಂಡಿತ ನಿನ್ ಬೈಕ್ ಕೊಡಿಸ್ತೀನಿ. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಏಯ್ ಕೂಲ್ ಡೌನ್, ಕೂಲ್ ಡೌನ್. ನೀನು ಹತ್ತು ಎಲ್ರು ಯಾಕೆ ಹೊಡಿಸ್ತೀಯ? ಬಿ ಬ್ರೇವ್. ಸೂರ್ಯ ತಗಳಪ್ಪ, ನೋ ನೆನೆ, ನಿನಗೆ ಮೈ ಕೈ ನೋವಾದಾಗ ಇದನ್ನ ಹಚ್ಕೋ, ಹಾಗೆ ನಿನ್ ಸ್ನೇಹಿತರಿಗೂ ಇದನ್ನ ಕೊಡು. ಬರುವಾಗ ಹೇಳೋದ್ ಮರ್ತ್ಬಿಟ್ಟೆ ಕಣೋ. ಆಯ್ತಪ್ಪ, ನೀನ್ ಹೋಗು. ಹಠ ಮಾಡ್ಬೇಡ, ಏ ಹೋಗು. ಸೂರ್ಯ ಸತ್ತಿದ್ದಿಂದ ಈ ಊರಿಗೆ ಉಪಕಾರ ಆಗೈತೆ ಅನ್ನೋ ನಿಜ, ಆದ್ರೆ ಈ ಊರಿಗೆ ರಸ್ತೆ ಮಾಡ್ಸಕ್ಕೆ, ಬ್ಯಾಂಕು ಆಸ್ಪತ್ರೆ ತರ್ಸಕ್ಕೆ, ಟ್ರಸ್ಟ್ ಮಾಡ್ಸಕ್ಕೆ ನಾನು ಎಷ್ಟು ಬೆವರು ಸುರಿಸಿವ್ನಿ.
ಎಷ್ಟು ಜೊತೆ ಎಕ್ಕಡ ಸವಸಿವಿನಿ. ಏಯ್, ಒಂದು ವರ್ಷದಿಂದ ಒತ್ತಕ್ಕೆ ಸರಿಯಾಗಿ ಅನ್ನ ಉಣ್ಲಿಲ್ಲ, ಒಂದು ಗುಟ್ಟಕ್ಕೆ ನೀರು ಕುಡ್ದಿಲ್ಲ. ಹೌದೌದು, ಉಂಡಿದ್ದೆಲ್ಲ ಬರೀ ಬಿರಿಯಾನಿನೇ, ಕುಡ್ದಿದ್ದೆಲ್ಲ ಬರೀ ಬಿಯರೇ. ಏಯ್ ಲೇಯ್, ಈ ತರ ಅನ್ಯಾಯ ಮಾತಾಡ್ತೀಯಲ್ಲ, ನೀನು ಉದ್ದಾರ ಹಾಕಿಲ್ಲ ಬುಡ್ಲ. ಯಾಕಪ್ಪ, ವರ್ಷದಿಂದ ಆಚೆಗೆ ನಿನ್ನ ಹತ್ರ ದಾಡಿ ಬೋಳಿಸ್ಕೊಳ್ಳೋದಕ್ಕೂ ಕಾಸಿರ್ಲಿಲ್ಲ. ನಾನೇ ಅರ್ಧ ದಾಡಿ ಕೆರೆದು ಕುಕ್ಕರಿಸಿದ್ದೀನಿ. ಆದ್ರೆ ಈಗ ಗರಿ ಗರಿ ಪಂಚೆ, ಜೋಬ್ನಾಗ ನೋಟು, ವಾಚು, ಉಂಗುರ, ಚೈನ್, ಓಡಾಡೋದಕ್ಕೆ ಜೀಪ್, ಇದೆಲ್ಲ ಎಲ್ಲಿಂದ ಬಂತು? ಸಾಲದು ಅಂತ ಸೂರಣ್ಣನ ಹೆಸರು ಹೇಳ್ಕೊಂಡು ತಾಲೂಕ್ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಗೆದ್ಬಿಟ್ಟೆ. ಅದಕ್ಕೆಲ್ಲ ಖರ್ಚು ಮಾಡಕ್ಕೆ ರೊಕ್ಕ ಎಲ್ಲಿಂದ ಬಂತು? ಸೂರಣ್ಣನ ಟ್ರಸ್ಟ್ ಇಂದ ತಾನೇ. ಅಯ್ಯ ಸುಮ್ನಿಲ್ಲ, ಜೇನು ಕಿತ್ತವನು ಕೈನ ನೆಕ್ಕದೇ ಇರ್ತಾನ? ಸೂರಣ್ಣನ ಸಾವಿನಿಂದ ಪರಿಹಾರವಾಗಿ ಬಂತಲ್ಲ ದುಡ್ಡು, ಅದ್ರ ಕೈಯಿಂದ ಸೋರೋಗಿರೋದೇ ಲಕ್ಷ ಲಕ್ಷ. ಲಕ್ಷ ಲಕ್ಷ ಬಂದಿತ್ತು ನನಗಲ್ಲ ಕಣ್ಣ, ಸೂರ್ಯನ ಕುಟುಂಬದವ್ರಿಗೆ ಸರ್ಕಾರದವರು 20 ಎಕರೆ ಜಮೀನು ಕೊಟ್ರು. ಅದು ಅಲ್ಲದೆ ಸ್ವಚ್ಛ ಗ್ರಾಮ ಅನ್ನೋ ಯೋಜನೆಯಲ್ಲಿ 50 ಲಕ್ಷ ರೂಪಾಯಿ ಬೇರೆ ಬಿಡುಗಡೆ ಮಾಡ್ತಾವ್ರು ನಮ್ಮ ಸರ್ಕಾರದವರು. ಕಾರ್ಗಿಲ್ನಲ್ಲಿ ಸತ್ತ ವೀರ ಯೋಧ ಅಂತೇಳಿ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಕೊಡ್ತಾ ಇರೋ ಪರಿಹಾರಧನ ಇನ್ನೂ ಬರ್ತಾನೆ ಇವೆ. ಇದರಿಂದ ಸೂರ್ಯನ ಹಳೆ ಮನೆ ಹೋಗಿ ಹೊಸ ಮನೆ ಆಯಿತು. ಹೌದೌದು, ಸೂರ್ಯ ಸತ್ತಿದ್ದಿಂದ ಈ ಊರು ಸ್ವಲ್ಪ ಸುಧಾರಣೆ ಆಗ್ತೈತೆ. ಸ್ವಲ್ಪ ಏನು, ಈ ಊರೇ ಉದ್ಧಾರ ಆಯ್ತು ಬಿಡೋಣ. ಇಲ್ಲ ಅಂದ್ರೆ 100 ವರ್ಷ ಕಳೆದ್ರು ಈ ಊರಿಗೊಂದು ಈ ಸ್ಕೂಲ್ ಬರ್ತಾ ಇರ್ಲಿಲ್ಲ, ಬ್ಯಾಂಕು ಆಸ್ಪತ್ರೆ ಬರ್ತಾ ಇರ್ಲಿಲ್ಲ, ರಸ್ತೆ ಆಯ್ತಿರ್ಲಿಲ್ಲ, ಬಸ್ ಅಂತೂ ಬರ್ತಾನೆ ಇರ್ಲಿಲ್ಲ ಬಿಡು. ನಡಿಲ ಪಟ್ಟೋಣ. ಏ ನಡಿಲ, ಹಾಗಾಗಿ ಯಾರೇ ಬಂದ್ರು ನನ್ ಮಗ ಅಂತ ಅಪ್ಕೋತಾರೆ.
ನೀವು ಯಾರು? ನಾನು ಇಲ್ದಿದ್ರೆ ಇಷ್ಟೊತ್ತಿಗೆ ನೀನ್ ತಿಥಿ ಮಾಡ್ಬಿಟ್ಟಿರೋದು ಏನಂತ ಗಲಾಟೆ? ಯಾರೋ ಭಿಕ್ಷುಕನಪ್ಪ, ನನ್ ಕಣ್ಗ ಕಾಣಿಸ್ತಾ ಇಲ್ವಲ್ಲಪ್ಪ. ಹೌದೌದು, ನಿಮ್ ಕಣ್ಣು ಕಾಣೋರಲ್ಲ ಬರೀ ಸಾಧು ಸಂತ್ರೆ. ಒಳಗ್ ಕರೆದು ಪಾದ ಪೂಜೆ ಮಾಡಿ. ನಡೀರಿ ಒಳಗಡೆ. ಕಮಾನ್ ಸರ್, ಬನ್ನಿ. ಕಮಾನ್ ಪುಣ್ಯ, ಕಮಾನ್ ಕಮಾನ್ ಕಮಾನ್. ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾಕಪ್ಪ ನೀವ್ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ಗೊತ್ತು. ಸೂರಿ ಇನ್ನೆಲ್ಲಿ ಸೂರ್ಯನಪ್ಪ, ಅವನ್ ಸತ್ತು ವರ್ಷನೇ ಕಳೆದೋಯ್ತು. ನೀನು ಸೂರಿ ಸ್ನೇಹಿತನ? ಏನು ನಮ್ ಸೂರಿ, ನಮ್ ಸೂರಿ ಸ್ನೇಹಿತನೇನಪ್ಪ ನೀನು? ಸೈನ್ಯದಲ್ಲಿ ನಾವಿಬ್ರು ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಯುದ್ಧದಲ್ಲಿ ಅವನು ಬಾಂಬ್ ಬ್ಲಾಸ್ಟ್ನಲ್ಲಿ ಸಾಯುವಾಗ ನೀನೇನಾದ್ರೂ ಬದುಕಿದ್ರೆ ಹೋಗಿ ನಮ್ ತಂದೆ ತಾಯಿ ನೋಡ್ಕೊಂಬಾ ಅಂದಿದ್ದ. ಹೌದಾ? ನಿಮ್ ಮಾತ್ ಕೇಳ್ತಾ ಇದ್ರೆ ನಮ್ ಸೂರ್ಯನೇ ಜೀವಂತವಾಗಿ ಬಂದಿದ್ದಾನೇನೋ ಅನ್ನೋ ಆನಂದವಾಗ್ತಾ ಇದೆ. ಪಾಪ, ಒಳಗಡೆ ಬಾ. ಬೇಡಿ, ನಿಮ್ಮನ್ನೆಲ್ಲ ತುಂಬಾ ನೋಡಿದ್ನಲ್ಲ, ತುಂಬಾ ಸಂತೋಷ ಆಯ್ತು. ಬರ್ತೀನಿ. ಮನೆವರೆಗೂ ಬಂದಿದ್ಯಾ? ಒಳಗಡೆ ಬಂದು ಒಂದ್ ಲೋಟ ನೀರ್ ಕುಡಿದರೆ ಹಾಗೆ ಹೋದ್ರೆ ನನ್ ಮಗನ ಆತ್ಮಕ್ ಶಾಂತಿ ಸಿಗಲ್ಲ ಕಣಪ್ಪ. ಪಾಪ ಪಾಪ ಬಾ. ಪಾಪಿಗಳು, ಅದ್ ಯಾಕೆ ಯುದ್ಧ ಮಾಡ್ತಾರೋ? ಯುದ್ಧ ಇಲ್ದಿದ್ರೆ ನನ್ ಕಂದ ಇಷ್ಟೊತ್ತಿಗೆ ಮನೆಗ್ ಬಂದ್ಬಿಡ್ತಿದ್ದ. ನಾನು ಅವನ್ಗೆ ಎಣ್ಣೆ ನೀರ್ ಹಾಕಿ ಸ್ನಾನ ಮಾಡಿಸ್ಬೇಕು, ಬೆನ್ ತಟ್ಟಿ ನಿದ್ದೆ ಮಾಡಿಸ್ಬೇಕು, ತುತ್ತು ಮಾಡಿ ಊಟ ಮಾಡಿಸ್ಬೇಕು. ನೋಡು, ಅವನ್ ಬಂದ ತಕ್ಷಣ ನನ್ನ ನೆಪ್ಪಿಸ್ತೀಯ? ಕೂತ್ಕೊಳ್ಳಿ, ಬೇಗ ಬಾಮ್ಮ. ಅಯ್ಯಯ್ಯ, ಬಂದೆ ಇರಪ್ಪ. ಬಡ್ಸಾಮ್ಮ, ಇವರು ನಮ್ ಸೂರಿ ಸ್ನೇಹಿತರು. ಕಾರ್ಗಿಲ್ ಯುದ್ಧದಲ್ಲಿ ಇಬ್ರು ಜೊತೆಲಿದ್ರಂತೆ. ನೀನೇನಾದ್ರೂ ಬದುಕಿದ್ರೆ ಒಂದ್ಸಲನಾದ್ರೂ ನಮ್ಮ ಅಪ್ಪ ಅಮ್ಮನ್ನ ನೋಡ್ಕೊಂಬ ಅಂತ ಹೇಳಿದ್ನಂತೆ. ಅದಕ್ಕೋಸ್ಕರ ಬಂದಿದ್ದಾರೆ. ಊಟ ಮಾಡಪ್ಪ, ಹೊಟ್ಟೆ ತುಂಬಾ ಊಟ ಮಾಡು. ನಿಧಾನಕ್ಕೆ ಕಣಪ್ಪ, ನೆತ್ಕ ತಸ್ಕೊಂಬಿಟ್ಯಾ? ತಗೋ ಒಂಚೂರು ನೀರು ಕುಡಿ, ನಿಧಾನಕ್ಕೆ ಊಟ ಮಾಡು, ನಿಧಾನ. ಅಂದಂಗೆ ನಿನ್ನ ಹೆಸರೇನಪ್ಪ? ಏನು ಯೋಚನೆ ಮಾಡ್ತಾ ಇದ್ದೀರಿ? ನಿಮ್ಮ ಹೆಸರೇನು ಅಂತ ಕೇಳಿದೆ. ನನ್ನ ಹೆಸರು ಚಂದ್ರ. ಯಾವೂರು? ಕುಂದಲಾಪುರ. ತಂದೆ ತಾಯಿ ಇದ್ದಾರೆ? ತಂದೆ ತಾಯಿ ಹೆಂಡತಿ
ತಂಗಿ ಎಲ್ಲರೂ ಇದ್ದಾರೆ. ಎಲ್ಲ ಇದ್ದು ನೀನ್ ಯಾಕಪ್ಪ ಹಿಂಗಿದ್ಯಾ? ಮೊದ್ಲು ನಾನು ನಿಮ್ ಮಗನಾಗೆ ತುಂಬಾ ಚೆನ್ನಾಗಿದ್ದೆ. ಆಪರೇಷನ್ ವಿಜಯನಲ್ಲಿ ನಾವಿಬ್ರು
दुश्मन का फायर बहुत तेज है, यहां से हमला नहीं कर सकते। तुम अपनी नफरी लेकर उस तरफ जाओ। अरुण कुमार, तुम्हारा नफरी लेकर दाहिने से अटैक करो, होशियार रहना। हरीश कुमार, तुम्हारा नफरी लेकर पीछे से अटैक करो। कम ऑन, मूव। ವಿಶೇಷ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಹಿಂದೆ ಸರಿಯುವವರೆಗೆ ಮಾತುಕತೆಯ ಪ್ರಶ್ನೆಯೇ ಇಲ್ಲ. ಭಾರತದ ಸ್ಪಷ್ಟನೆ. ಮರ್ಪಲೋ ಶಿಖರ ವಶದತ್ತ ಭಾರತದ ಸೇನೆ. ಪಾಕ್ ಸೈನಿಕರಿಗೆ ಅಗತ್ಯ ವಸ್ತು ಪೂರೈಸಲು 2,000 ಕೂಲಿಗಳು. ಕಾರ್ಗಿಲ್ನಿಂದ ಕಾಲ್ ತೆಗೆಯಿರಿ. ಶರೀಫ್ಗೆ ಕ್ಲಿಂಟನ್ ತಾಕೀತು. ವಾರ್ತೆಗಳ ವಿವರ. ಅತಿಕ್ರಮಣಕಾರರು ಕಾರ್ಗಿಲ್ ಪ್ರದೇಶವನ್ನು ಬಿಟ್ಟು ಕದಲುವವರೆಗೂ ಪಾಕಿಸ್ತಾನದೊಂದಿಗೆ ಯಾವುದೇ ರೀತಿಯ ಮಾತುಕತೆ ಸಾಧ್ಯವಿಲ್ಲ ಎಂದು ಭಾರತ ಮಂಗಳವಾರ ಸ್ಪಷ್ಟಪಡಿಸಿದೆ. ಪಾಕ್ ಅತಿಕ್ರಮಣಕಾರರು ಕಾರ್ಗಿಲ್ ಪ್ರದೇಶವನ್ನು ತೆರವು ಮಾಡಿದಾಗ ಮಾತ್ರ ಉಭಯ ರಾಷ್ಟ್ರಗಳ ನಡುವೆ ಮಾತುಕತೆಗೆ ಅರ್ಥ ಬರುತ್ತದೆ. ಹೀಗಾಗಿ ಸದ್ಯಕ್ಕೆ ಪಾಕಿಸ್ತಾನದೊಂದಿಗೆ ಯಾವುದೇ ರೀತಿಯ ಮಾತುಕತೆ ನಡೆಸಲು ಸಾಧ್ಯವಿಲ್ಲ, ಇದು ನಮ್ಮ ತೀರ್ಮಾನ ಎಂದು ವಿದೇಶಾಂಗ ಸಚಿವಾಲಯದ ವಕ್ತಾರರು ತಿಳಿಸಿದ್ದಾರೆ. ಉಭಯ ರಾಷ್ಟ್ರಗಳ ನಡುವೆ ನಡೆಯುತ್ತಿದ್ದ ಮಾತುಕತೆಗಳು ಉತ್ತಮ ಹಾದಿಯಲ್ಲೇ ಸಾಗಿದ್ದವು. ಆದರೆ ಪಾಕ್ ಅತಿಕ್ರಮಣಕಾರರು ಕಾರ್ಗಿಲ್ ಪ್ರದೇಶದಲ್ಲಿ ತಳವೂರಿದ ಕಾರಣ ಈ ಮಾತುಕತೆಗಳು ಅಡ್ಡದಾರಿ ಹಿಡಿದವು ಎಂದಿದ್ದಾರೆ. ಮಾನವತೆಗೆ ಯುದ್ಧ ಶಾಪ ಬೆಳಗುತ್ತಾಯೇ ಮೋಕ್ಷ ದೀಪ ಗಡಿಯ ಗುಂಡಿಗೆ ಗುಂಡಿಗೆ ಕೊಡುವ ಯೋಧಿಗೆ ಮಗನಾದೆ ನಾಡಿಗೆ ನೆರಳಾದೆ ನಾಡೊಂದು ನಾವೊಂದು ಇಂದು ಎಂದು ಒಂದೇ ऊपर और भाग। मौत तेरे सर पर मंडरा रही है और तू हंस रहा है। हिंदुस्तानी फौजियों, मौत से नहीं डरता। ए! गोली अपने सीने पे लेता हूं, पीठ पे नहीं। कितने अफसोस की बात है कि इतिहास गवाह है कितने लोग हमारे देश पर लड़ाई करने आए, लेकिन जब उन्होंने हमारी सभ्यता हमारी मैत्री देखी हमारे साथ हो गए। लेकिन तुम सब
कौन सप्ताह हमारा बाई थे ना 47 तक फिर 65 की 71 की लड़ाई भूल गए तुम जब हमारी फौज ने तुम लोगों को कदेड़ दिया था और 71 इस्लामाबाद तक मार मार कर पहुंचाया था पागल कुत्तों की तरह आज फिर तुम लोगों ने ये गुस्ताखी की है लेकिन इस बार तुम्हें भारतीय फौज नहीं छोड़ेगी तुम्हारा टांगे काट देगी नहीं तो तुम लोग सारे दुनिया को आग लगा दोगे तू हमारी खौम का है इसलिए तेरी जान बख्श रहा हूं लेकिन पहले अपना सर झुका भारतीय फौजी हूं सर कटा सकता हूं लेकिन सर झुका नहीं सकता Yes, sir. Sir? ಸಿಡಿಲ ಮರಿಗಳೇ ತ್ಯಾಗ ಬಲಿದಾನ ಮುಕುಟ ಮಣಿಗಳೇ ಯಾವ ಹಳ್ಳಿಯೋ ಯಾರ ಬಳಿಯೋ ನಾಡ ಬೆಳಗುವ ಭುವನ ಗಲಿಗಳೇ ಪರ್ವತದ ಮಡಿಲಿಗೆ ಪ್ರಾಣವಾಪಣ ಬಿಟ್ಟ ಚಿಡಿ ಮದ್ದಿಗೆ ಎದೆಯೊಡ್ಡುತ್ತ ಶತ್ರುಗಳ ಸದೆ ಬಡಿವ ನಾಡೊಂದು ನಾವೊಂದು ಇಲ್ದು ಎಂದು ಒಂದೇ ಎಂದು ಒಂದೇ ನಾವು ಒಂದೇ ಆ
ಮಾಡಿದ ಕೃತಾತ್ಮರ ಹೃದಯದಿ ಹೆಣೆದ ಧ್ವಜವೇ ಜೈ ಹಿಂದ್. ಸಿಡಿದ ಯೋಧರ ನೆತ್ತರು ಬರೆದ ಚಕ್ರವೇ ಜೈ ಹಿಂದ್. ಜೈ ಜವಾನ್ ಜೈ ಭಾರತ್. ಬದಲಾಯಿತು. ನಮ್ಮನೆಯವರು, ಸರ್ಕಾರ, ಸಮಾಜ ಎಲ್ಲ ನಾನು ಸತ್ತೋಗಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ಈಗ ಮತ್ತೆ ಬದುಕಿದ್ದೀನಿ ಅಂತ ಹೋದ್ರೆ ಅವರೆಲ್ಲ ನನ್ನ ಒಪ್ಕೋತಾರ, ಸಂತೋಷ ಪಡ್ತಾರ? ಖಂಡಿತ ಇಲ್ಲ. ನೀವು ಸತ್ತಿದ್ದೀರಾ ಅಂತ ತಿಳ್ಕೊಂಡು ಅವ್ರ ಪಾಡಗವ್ರು ನೆಮ್ಮದಿಯಾಗಿದ್ದಾರೆ. ನೀವು ದಿಢೀರ್ನೆ ಬದುಕಿದ್ದೀನಿ ಅಂತ ಹೋದ್ರೆ ಅದು ಹ್ಯಾಕೆ ಸಂತೋಷ ಪಡೋಕ್ ಸಾಧ್ಯ ನೀವೇ ಹೇಳಿ. ಕಷ್ಟಪಟ್ಟು ದುಡಿಯೋಕೂ ಆಗಲ್ಲ, ಹೆಂಡತಿಗ್ ತಕ್ಕನಾದ ಗಂಡನೂ ಆಗಕ್ಕಾಗಲ್ಲ, ಸರ್ಕಾರದವ್ರು ಕರೆದು ಕೆಲ್ಸನೂ ಕೊಡಲ್ಲ. ನೀವೇನಾದ್ರೂ ಬದುಕಿದಿರಾ ಅಂತ ಸರ್ಕಾರ ಗೊತ್ತಾದ್ರೆ ನಿಮ್ ಮನೆಗೆ ನಿಮ್ ಊರಿಗೆ ಬರ್ತಿರೋ ಸವಲತ್ತುಗಳನ್ನೆಲ್ಲ ನಿಲ್ಸ್ಬಿಡ್ತಾರೆ. ನೀವು ದೇಶಕ್ಕೋಸ್ಕರ ಸತ್ರಿ ಅನ್ನೋ ಕೀರ್ತಿನೂ ಹಾಳಾಗೋಗುತ್ತೆ. ಆಗೇನ್ ಮಾಡ್ತೀರಾ? ಅವಮಾನ ಆಗುತ್ತೆ. ಆ ಅವಮಾನನ ಸಹಿಸ್ಕೊಳ್ಳಾರ್ದೆ ಮನೆಗೆ ಬರ್ತೀರಾ, ನಿಮ್ ಸಂಕಟನೆಲ್ಲ ಹೇಳ್ಕೋತೀರಾ. ನೀವು ಕೊರಗೋದು ಅಲ್ದೆ ಮನೆಯವ್ರನ್ನೆಲ್ಲ ಕೊರಗಿಸಿ ಕೊರಗಿಸಿ ಒಂದಲ್ಲ ಒಂದು ಸಾಕಂತ ಬಿಸಾಕ್ತೀರಾ. ಸಾಕ್, ಬಾಯಿ ಮುಚ್ಚಿ ಹೇಳಿದ್ರಿ. ಮನುಷ್ಯನಾಗ ಹುಟ್ಟಿದ ಮೇಲೆ ಬರೀ ಪ್ರಾಪಂಚಿಕ ವ್ಯವಹಾರ ಮಾತ್ರ ಅಲ್ಲ, ಕರುಣೆ, ಪ್ರೀತಿ, ತ್ಯಾಗ, ಮಾನವೀಯ ಸಂಬಂಧಗಳಿದಾವೆ. ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ಬೂಟಾಟಿಕೆಯಪ್ಪ. ಕಬ್ಬಿಣ ಚೆನ್ನಾಗಿದ್ರೆ ಅದರಿಂದ ಕತ್ತಿನೂ ಮಾಡ್ಬೋದು, ಗುರಾಣಿನೂ ಮಾಡ್ಬೋದು. ಅದೇ ತುಕ್ಕ ಹಿಡಿದ್ರೆ ಮೂರ್ ಕಾಸಕ್ಕೆ ಪ್ರಯೋಜನ ಇರಲ್ಲ, ಹಾಗೆ ಮನುಷ್ಯ ಕೂಡ. ಹೌದಮ್ಮ ಹೌದು. ಮಕ್ಕಳೇ, ಹೆತ್ತವ್ರಿಗೆ ಎದೆಗೊದ್ದು ಬುದ್ಧಿ ಹೇಳೋ ಕಾಲ ಇದು. ನಿನ್ನಿಂದ ನಾವು ಕೇಳಿ ತಿಳ್ಕೋಬೇಕಾಗಿಲ್ಲ ತಾಯಿ, ಹೋಗೋ. ನೀವ್ಯಾಕ್ ಮಾವ ಯಾರ್ಯಾರ್ದು ವಿಷಯಕ್ಕೆಲ್ಲ ಟೆನ್ಷನ್ ಮಾಡ್ಕೋತೀರಾ? ಸುಮ್ನೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ವಾ? ಸುಮ್ನೆ ಇರಿಸ್ತೀರಮ್ಮ, ಸುಮ್ನೆ ಇರಿಸ್ತೀರ. ನಾನು ಹಿಂಗೆ ಇದ್ರೆ ಒಂದಲ್ಲ ಒಂದ್ ದಿವಸ ನನ್ನ ಶಾಶ್ವತವಾಗಿ ಸುಮ್ನೆ ಇರಿಸ್ಬಿಡ್ತೀರಾ. ಮಾತೆತ್ತರೆ ಬರೀ ಸಾಯೋ ಮಾತೆ ಆಡ್ತೀರಾ. ನಿಮ್ ಇಷ್ಟ ಬಂದಂಗ್ ಮಾಡ್ಕೊಳ್ಳಿ. ಕಮಾನ್, ಲೆಟ್ಸ್ ಗೋ. ಚಂದ್ರು, ನೀನ್ ಇವ್ರ ಮಾತೆಲ್ಲ ಕಿವಿಗೆ ಹಾಕೋಬೇಡ ಕಣಪ್ಪ. ಇವ್ರು ಯಾರು ಮನುಷ್ಯರಲ್ಲ, ಸತ್ತ ಹೆಡಾನ ಕಿತ್ತು ತಿನ್ನೋ ರಣಹದ್ದುಗಳು. ಇವರಿಗೆ ಮಾನವೀಯತೆ ಅನ್ನೋದೇ ಇಲ್ಲ. ನೋಡು, ನೀನ್ ಇಲ್ಲಿಂದ ನೇರವಾಗಿ ನಿಮ್ ಮನೆಗೆ ಹೋಗು. ಸತ್ತ ಮಗ ಮತ್ತೆ ಬದುಕು ಬಂದಿದ್ದಾನೆ ಅಂದ್ರೆ ಹೆತ್ತೊಟ್ಟೆಗಾಗುವ ಆನಂದ ಅಷ್ಟಿಷ್ಟಲ್ಲ, ಅವ್ರು ನಿನ್ನ ಖಂಡಿತವಾಗ್ಲೂ ಒಪ್ಕೊಳ್ತಾರೆ. ಆ ನಂಬಿಕೆ ನನಗಿದೆ. ನೀನು ತುಂಬಾ ದಣಿದೀಯ, ಇವತ್ತಿಲ್ಲೇ ಸುಧಾರಿಸ್ಕೊಂಡು ನಾಳೆ ಬೆಳಗ್ಗೆ ಹೋಗುವಂತೆ. ಬಾ ಚಂದ್ರು, ಬಾ ಬಾಪ. ಕಳೆದು ಬಿಡ್ತೀಯ ನನ್ನ ಸ್ವಾರ್ಥಕ್ಕೋಸ್ಕರ, ಸುಖ ನೆಮ್ಮದಿನ ಹಾಳು ಮಾಡೋದಕ್ಕೆ ನಂಗಿಷ್ಟ ಇಲ್ಲ. ಶಂಸು ಗೌರಿ, ಇಷ್ಟು ದಿನ ಎಲ್ರೂ ಹೊರೆ ಹೊತ್ತವನು, ಈಗ ನಾನೇ ನಿಮ್ಗೊಂದು ಹೊರೆ ಆಗೋದು ಬೇಡ. ಈಗ ನಾನು ತುಕ್ಕಿಡಿದ ಕಬ್ಬಿಣ
ಯಾವುದಕ್ಕೂ ಪ್ರಯೋಜನ ಇಲ್ಲ. ಕಾಲ ಎಲ್ಲಾನು ಮರೆಸುತ್ತೆ ಅಂತಾರೆ. ಏನು ನೀವೆಲ್ಲ ನನ್ನನ್ನು ಮರೆತು ಸುಖವಾಗಿದ್ರೆ ನಂಗಷ್ಟೇ ಸಾಕು ಗೌರಿ. ವೇದಿಕೆ ಮೇಲಿರೋ ಗಣ್ಯರೇ, ಮಹನೀಯರೇ, ಮಹಿಳೆಯರೇ, ಇದೊಂದು ಹೃದಯ ಸ್ಪರ್ಶಿ ಸಮಾರಂಭ. ತಾಯಿ ನೆಲದ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಸಮರ್ಪಿಸಿದ ವೀರ ಯೋಧರ ಸಂಬಂಧಿಕರ ನೋವಿಗೆ ಸ್ಪಂದಿಸುವ ಒಂದು ಪುಟ್ಟ ಪ್ರಯತ್ನ. ಪಾಕಿಸ್ತಾನದ ಮುಟ್ಟಾಳತನದಿಂದಾಗಿ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಸಾವಿರಾರು ಸೈನಿಕರು ಹುತಾತ್ಮರಾದರು. ಇಂಥ ತ್ಯಾಗ ಪುರುಷರ ಸಂಸಾರಗಳು ಬೀದಿ ಪಾಲಾಗಬಾರದು ಅಂತ ಮಠಾಧೀಶ್ವರರು, ಸಂಘ ಸಂಸ್ಥೆಗಳು, ಪತ್ರಿಕೆಗಳು ಲಕ್ಷಾಂತರ ರೂಪಾಯಿ ಚಂದ ಎತ್ತಿ ಇವತ್ತು ಕರ್ನಾಟಕದ ಹುತಾತ್ಮ ಯೋಧರ ಸಂಸಾರಗಳಿಗೆ ಹಂಚುತ್ತಾ ಇದ್ದಾರೆ. ಸ್ಥಳೀಯ ಮುಖಂಡರಾದ ಶ್ರೀಯುತ ಸಣ್ಣಪ್ಪನವರು ಚೆಕ್ಗಳನ್ನು ವಿತರಿಸ್ತಾ ಇದ್ದಾರೆ. ಸಂಬಂಧಪಟ್ಟವರು ದಯವಿಟ್ಟು ಬಂದು ಅದನ್ನು ಸ್ವೀಕರಿಸಬೇಕು ಅಂತ ವಿನಂತಿ. ಶಿವಬಸಯ್ಯ ಕುಲಕರ್ಣಿ ಇವರ ಧರ್ಮಪತ್ನಿ ನಿರ್ಮಲ. ಮುಂದೆ ಏನಾಗ್ಬೇಕು ಅಂತಿದ್ಯಪ್ಪ? ನಾನು ನಮ್ಮ ಅಪ್ಪನ ಹಾಗೆ ಸೈನಿಕ ಆಗ್ಬೇಕು ಅಂತಿದ್ದೀನಿ. ನಮ್ಮ ಅಪ್ಪನ ಕೊಂದವ್ರ ಮೇಲೆ ಸೇರ್ ತೀರ್ಸ್ಕೊತೀನಿ. ಈಗ ನಮ್ಮೂರಿನ ಹೆಮ್ಮೆಯ ಪುತ್ರ, ನನ್ನ ಪ್ರೀತಿಯ ವಿದ್ಯಾರ್ಥಿ, ಕರ್ತವ್ಯ ಪ್ರಜ್ಞೆಯಿಂದ ಕಾದಾಡಿ ಅಮರನಾದ ವೀರ ಸೈನಿಕ ಸೂರ್ಯ ಅವರ ಧರ್ಮಪತ್ನಿ ಗೌರಿ. ನಿಲ್ಸಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಅವ್ರ ಕೈ ಚೆಕ್ ಕೊಡ್ಬೇಡಿ. ಯಾಕಪ್ಪ? ನಮ್ಮಣ್ಣನ ದುಡಿಮೆಯಿಂದಲೇ ನಮ್ಮನೆ ನಡೀತಿತ್ತು. ಈಗ ನಮ್ಮಣ್ಣ ಇಲ್ಲ, ನಮ್ಮಪ್ಪನಿಗೆ ವಯಸ್ಸಾಗಿದೆ, ನಮ್ಮಮ್ಮ ಹಾಸಿಗೆ ಹಿಡ್ದಿದ್ದಾರೆ. ನಮ್ಮಣ್ಣ ಬದುಕಿದ್ರೆ ಅವರನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು. ಆದರೆ ಈಗ ಅವರೆಲ್ಲರ ಜವಾಬ್ದಾರಿ ನನ್ನ ಮೇಲೆ ಬಿದ್ದಿದೆ. ಬರೋ ಹಣನೆಲ್ಲ ಇವ್ರ ಕೈ ಕೊಟ್ಬಿಟ್ರೆ ನಮ್ಮಪ್ಪ ಅಮ್ಮನ ಗತಿ ಯಾರು? ಇವಳೇನೋ ಒಳ್ಳೆಯವಳೆ ನಂಬೋದು, ಆದ್ರೆ ಇವಳು ವಯಸ್ಸು, ಹಣ ತಗೊಂಡು ಇವಳು ಯಾವನ ಜೊತೆ ಯಾರು ಓಡೋಟೋಗ್ಬಿಟ್ರೆ ಅಯ್ಯೋ ನಮ್ಮ ಅತ್ತೆ ಮಾವನ ಗತಿ. ದಯವಿಟ್ಟು ಆ ಚೆಕ್ಕನ್ನ ನಮ್ಮ ಕೈಗೆ ಕೊಡಿಬೋದೆ. ಏನ್ರೋ ಇಷ್ಟು ದಿವಸ ತಿಂದು ಉಡಾಯಿಸಿ ಸಾಲದು ಅಂತ ಈ ಹಣಕ್ಕೆ ಬೇರೆ ಬಾಯಕ್ಕೆ ಬಂದಿದ್ರಾ? ನಿಮ್ಗಿದ್ರಲ್ಲಿ ಒಂದು ಕಿಲುಬು ಕಿಲುಬು ಕಾಸು ಸಿಗಲ್ಲ. ಸಣ್ಣಪ್ಪನವರೇ, ಈ ಹಣ ನನ್ನ ಮಗಂದು, ನ್ಯಾಯಸಮ್ಮತವಾಗಿ ಧರ್ಮಸಮ್ಮತವಾಗಿ ನನ್ನ ಸೊಸೆಗೆ ಸೇರಬೇಕು. ಅವಳಿಗೆ ಕೊಟ್ಬಿಡಿ ಅದನ್ನ. ಅದ್ಯಾಕೆ ಕೊಡಲ್ವ? ನಾವು ನೋಡ್ತೀವಿ. ಏನ್ರೋ ದಬಾವಣೆ ಮಾಡ್ತಾ ಇದ್ದೀರಾ? ಹೊರಟಿರೋ ಕಾಣಿಸುತ್ತೆ. ಹೌದು, ಸಮಾರಂಭ ನೋಡಿದೆ, ಸೈನಿಕರ ಜೀವನ ಸಾರ್ಥಕ ಅನ್ನಿಸ್ತು, ಅದಕ್ಕೆ ಹೋಗ್ತಾ ಇದ್ದೀನಿ.
ಹೋಗಕ್ ಮುಂಚೆ ನನ್ಗೊಂದು ಉಪಕಾರ ಮಾಡ್ತೀರಪ್ಪ. ಹಣಕ್ಕೋಸ್ಕರ ನನ್ನ ಮೇಲೆ ಕೈ ಮಾಡಿದ ನೀಚರು ಖಂಡಿತವಾಗ್ಲೂ ನನ್ನ ಸೊಸೆನ ಜೀವಸಹಿತ ಉಳಿಸಲ್ಲಪ್ಪ. ಏನು ಗೊತ್ತಿಲ್ಲದಲ್ಲೇ ಇರುವಂತ ಹಸ್ಮಗು ಅದು. ಯಾವುದೇ ಕಾರಣಕ್ಕೆ ಆ ಮಗುಗೆ ಅನ್ಯಾಯವಾಗಬಾರದು, ಅದೇ ನನ್ನ ಉದ್ದೇಶ. ಹಾಗೂ ಸೂರಿ ಸ್ನೇಹಿತ ಅಂತ ಹೇಳ್ಕೊಂಡು ದೇವ್ರ ಥರ ನೀನು ಇಲ್ಲಿವರೆಗೂ ಬಂದಿದೀಯ. ಆ ಮಗು ಬಾಳ ಹಸನಾಗೋದಕ್ಕೋಸ್ಕರ ನೀನು ಒಂದೇ ಒಂದು ಸುಳ್ಳು ಹೇಳಬೇಕು. ಸೂರಿ ಸಾಯ್ಬೇಕಾದ್ರೆ ನನ್ನ ಹತ್ರ ಮಾತು ತಗೊಂಡಿದ್ದ. ಅವಳ ಆಯುಷ್ ಪೂರ್ತಿ ನನ್ನ ಚಿಂತೆಲೆ ಕೊರಗಿ ಕೊರಗಿ ಸಾಯೋದು ಬೇಡ. ಬೇರೆ ಯಾರನ್ನಾರು ಮದುವೆ ಮಾಡ್ಕೊಂಡು ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ಲಿ, ಆಗ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಈ ವಿಷಯನ ಹೇಳೋದಕ್ಕೋಸ್ಕರನೇ ನಾನು ಇಲ್ಲಿವರೆಗೂ ಬಂದಿದ್ದು ಅಂತ. ಚಂದ್ರು ಚಂದ್ರು, ನೀನು ಒಂದೇ ಒಂದು ಸುಳ್ಳು ಹೇಳ್ಬಿಟ್ರೆ ಆ ಮಗುವಿನ ಬಾಳು ನೆಟ್ಟಗಾಗುತ್ತೆ ಕಣಯ್ಯ. ನನಗೆ ಗೊತ್ತು, ನೀನೊಬ್ಬ ಸೈನಿಕ, ವೀರ ಯೋಧ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ, ಬೇರೆಯವ್ರಿಗೆ ಮೋಸ ಮಾಡಲ್ಲ. ಆದ್ರೆ ನಮ್ಮಲ್ಲೊಂದು ತತ್ವ ಇದೆ ಚಂದ್ರು, ಸಾವಿರ ಸುಳ್ಳೇಳಿ ಒಂದು ಕಲ್ಯಾಣ ಮಾಡು ಅಂತ. ನೀನ್ ಹೇಳು ಒಂದೇ ಒಂದು ಸುಳ್ಳಿಂದ ನನ್ನ ಸೊಸೆ ಜೀವನ ಪೂರ್ತಿ ಸುಖವಾಗಿರ್ತಾಳೆ. ಇಲ್ಲ ಅನ್ಬಿಡ್ಬೇಡ, ನಿನ್ ದಮ್ಮಯ್ಯ ಅಂತೀನಿ, ಅವನ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಚಂದ್ರು, ಶಾಂತಿ ಸಿಗುತ್ತೆ. ವಿಷಯ ಹೇಳಬೇಕು ಅಂತ ನಾನು ಅಷ್ಟು ದೂರದಿಂದ ಬಂದಿದ್ದೀನಿ. ಅವ್ರ ಬಗ್ಗೆ ನೀವೇನು ಕೇಳಲೇ ಇಲ್ಲ. ನನಗಿಷ್ಟ ಇಲ್ಲ. ಯಾಕೆ? ದುಃಖದ ವಿಷಯನ ಪದೇ ಪದೇ ಜ್ಞಾಪಿಸೋದ್ರಿಂದ ದುಃಖ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ನಾನು ಬಂದಿದ್ದು ನಿಜವಾಗ್ಲೂ ನಿಮ್ ದುಃಖನ ಕಮ್ಮಿ ಮಾಡಬೇಕು ಅಂತಾನೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸಾಯೋಕ್ ಮುಂಚೆ ಕೆಲವು ಆಸೆಗಳಿರುತ್ತಂತೆ. ಅದನ್ನು ಈಡೇರಿಸಿದ್ರೆ ಸತ್ತವನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದು ನಮ್ಮ ಧರ್ಮದ ನಂಬಿಕೆ. ಕಲ್ಲು ಶಿಕ್ಷೆಗೆ ಗುರಿಯಾದ ಕೈದಿಗೂ ಕೂಡ ಅವನ ಕೊನೆಯ ಆಸೆ ಏನು ಅಂತ ತಿಳ್ಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ನೆರವೇರಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಅಂದ್ರೆ ನೀವು ಇನ್ನೊಂದು ಮದುವೆ ಆಗಬೇಕು ಅನ್ನೋದೇ ನಿಮ್ಮ ಗಂಡನ ಕೊನೆಯ ಆಸೆ. ನಿಮ್ಮ ಮಾತು ಕೇಳೋಕೆ ನನಗೆ ಅಸಹ್ಯ ಆಗುತ್ತೆ. ಇದರಲ್ಲಿ ಅಸಹ್ಯ ಏನಿದೆ? ನೀವು ಚೆನ್ನಾಗಿರಬೇಕು ಅನ್ನೋದೇ ಅವ್ರ ಕೊನೆಯ ಆಸೆ. ಗಂಡನ ಆಸೆ ಪೂರೈಸೋದು ನಿಮ್ ಕರ್ತವ್ಯ. ಸಾಕು, ಗಂಡ ಸತ್ತೋಗಿದ್ದಾರೆ ಅಂತ ಇನ್ನೊಬ್ಬ ಜೊತೆ ದೇಹ ಹಂಚಿಕೊಳ್ಳೋದು ಕರ್ತವ್ಯ ಅಲ್ಲ, ವ್ಯಭಿಚಾರ. ಅಂದ್ರೆ ನಿನ್ನ ಮಾತಿನ ಅರ್ಥ, ಇಷ್ಟು ವರ್ಷ ನೀವು ಮತ್ತೆ ನನ್ನ ಜೊತೆ ಮಾಡಿದ್ದು ಸಂಸಾರ ಅಲ್ಲ ವ್ಯಭಿಚಾರ ಅಂತೀಯ? ಅಯ್ಯೋ ಗೌರ, ನೋಡಮ್ಮ ನಿನ್ನ ಹಾಗೆ ನಿಮ್ಮ ಅತ್ತೇನು ಗಂಡನ್ನ ತುಂಬ ಪ್ರೀತಿಸ್ತಾ ಇದ್ಲು. ಚಿಕ್ಕ ವಯಸ್ಸಿಗೆ ಗಂಡನ್ ಕಳ್ಕೊಂಡ್ಳು, ಆಮೇಲೆ ನನ್ನ ಮದುವೆ ಮಾಡ್ಕೊಂಡ್ಳು. ಇದನ್ನ ನೀನು ವ್ಯಭಿಚಾರ ಅಂತೀಯ? ಪ್ರೀತಿ ಅನ್ನೋದು ನಂಬಿಕೆ ಇರಬೇಕು, ನಿಷ್ಠೆ ಇರಬೇಕು, ಆದರೆ ಜೀವನನೇ ಸುಟ್ಟಾಕಬಾರ್ದು. ನಿನ್ನ ಗಂಡ ಬದುಕಿದ್ದಂಗೆನೆ ನೀನು ಬೇರೊಬ್ಬನ್ನ ಇಷ್ಟಪಟ್ಟರೆ ಅದು ಖಂಡಿತವಾಗ್ಲೂ ವ್ಯಭಿಚಾರ. ನಿನ್ನ ಗಂಡ ತೀರ್ಕೊಂಡ ಮೇಲೆ ನೀನು ಬೇರೆಯವ್ರನ್ನ ಮದುವೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದು ಸಂಸಾರ. ಅಂದ್ರೆ
ಪ್ರೀತಿನೇ ಬೇರೆ, ಜೀವನನೇ ಬೇರೆನಾ? ಖಂಡಿತವಾಗ್ಲೂ ಹೌದು ಕಣಮ್ಮ, ಜೀವನದಲ್ಲಿ ಪ್ರೀತಿ ಇರಬೇಕು ನಿಜ, ಆದ್ರೆ ಪ್ರೀತಿನೇ ಸರ್ವಸ್ವ ಅಲ್ಲ. ನಾವು ಇವತ್ತು ನಾಳೆನೋ ಬಿದ್ದೋಗೋ ಮರ, ಬೀಳೋದ್ರೊಳಗೆ ನಿನಗೂ ನೆಲೆಯಾಗಬೇಕು ಅನ್ನೋದೇ ನಮ್ಮ ಆಸೆ ಕಣಮ್ಮ. ನಿನ್ ಮದುವೆ ಮಾಡಿಕೊಂಡ್ರೆ ನಿನ್ನ ಜೀವನಾಧಾರಕ್ಕೆ ಗಂಡ ಇರ್ತಾನೆ, ಚಿಂತೆ ಮರೆಸೋದಕ್ಕೆ ಮಕ್ಕಳು ಬರ್ತಾರೆ, ನಮಗೂ ನೆಮ್ಮದಿ ಸಿಗತ್ತಮ್ಮ. ನೋಡ್ತಾಯಿ, ಇಲ್ಲಿವರೆಗೂ ನಾವು ನಿನ್ನೇನು ಕೇಳಿಲ್ಲ, ನಿನ್ ಕೈ ಮುಗಿದು ಬೇಡ್ಕೋತೀವಿ, ಕೊನೆಯದಾಗಿ ಇದೊಂದು ಆಸೆ ನೆರವೇರಿಸ್ಕೊಟ್ಬಿಡವ. ನಿಮ್ಮಿಷ್ಟ ಮಾವ. ಜನ್ಮ ಅಂತ ಒಂದಿದ್ರೆ ನಿನ್ನ ಮಗನಾಗಿ ಹೊಟ್ಟಿ ನಿನ್ನ ನೋಡ ತೀರಿಸ್ತೀನಮ್ಮ, ನಾನಿನ್ ಬರ್ತೀನಮ್ಮ, ಬರ್ತೀನಿ.
ಏನಮ್ಮ ಕಾವೇರಿ, ಯಾಕಮ್ಮ ಇಷ್ಟು ಗಾಬರಿ ಆಗಿದ್ಯಾ? ಅಪ್ಪ ಅದಕ್ಕೆ ಎಲ್ಲೂ ಕಾಣಿಸ್ತಿಲ್ಲ. ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗ್ತಾಳಮ್ಮ ಮನೆ ಬಿಟ್ಟು? ಇಲ್ಲೇ ಎಲ್ಲೋ ಒಂದ್ ಕಡೆ ಇರ್ಬೇಕು, ಹುಡುಕ್ ನೋಡು. ಇಲ್ಲಪ್ಪ, ಎಲ್ಲ ಕಡೆ ಹುಡುಕ್ದೆ, ಆದ್ರೆ ಎಲ್ಲೂ ಕಾಣಿಸ್ತಿಲ್ಲ. ಕಾಣಿಸ್ತಾ ಇಲ್ಲ. ಹೀಗೆ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಅವತ್ತು ಹೇಳ್ದೆ ಅವಳನ್ನ ನಂಬೋದು ಅವಳ ವಯಸ್ಸು ನಂಬಕ್ಕಾಗಲ್ಲ ಅಂತ. ಆದ್ರೀಗ ನಿಮ್ ಮಗನ್ ಸ್ನೇಹಿತ ಅಂತ ಹೇಳ್ಕೊಂಡು ಬಂದವನು ಇಲ್ಲ, ಇವಳು ಇಲ್ಲ ಅಂದ್ರೆ ಏನಿದ್ರ ಅರ್ಥ? ಬಾಯಿ ಮುಚ್ಕೊಂಡು ನೀನ್ ಸುಮ್ನೆ ಇರ್ಬೇಕು ಅಂತ ಅರ್ಥ? ತಾತ ತಾತ, ಏನ್ ಕಂದ? ಈ ಕಾಕ್ತಾ ಗೌರತ್ತೆ ರೂಮಲ್ ಸಿಕ್ತು. ಅತ್ತೆ ರೂಮಲ್ ಸಿಕ್ತು? ಮಾವ, ನಿಮ್ಗೊಂದ್ ಮಾತು ಹೇಳ್ದೆ, ನಿಮ್ ಆಶೀರ್ವಾದನೂ ಪಡೆದೆ, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಆದ್ರೆ ತಪ್ಪು ದಾರಿಲ್ಲ ಮಾವ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಗಂಡನ್ ಜೊತೆ ಸೂರಿ ಸ್ನೇಹಿತ ಅಂತ ನಮ್ಮ ಮನೆಗೆ ಬಂದ ಚಂದ್ರ ಬೇರೆ ಯಾರು ಅಲ್ಲ ಮಾವ, ನಿಮ್ ಮಗ ಸೂರಿನೇ, ನನ್ನ ಸೂರಿನೇ. ಮಾವ, ನಾವೆಲ್ಲ ಅವರು ಸತ್ತೇ ಹೋಗಿದ್ದಾರೆ ಅಂತ ನಂಬಿದ್ವಿ ಅಲ್ಲ, ಆದ್ರೆ ಸೂರ್ಯ ಸಾವನ್ನು ಗೆದ್ದು ಚಿರಂಜೀವಿಯಾಗಿ ಬಂದಿದ್ರು. ಇಲ್ಲಿ ನಡೀತಾ ಇರೋದನ್ನೆಲ್ಲ ನೋಡಿ ನಾನೇ ಸೂರ್ಯ ಅಂತ ನಿಜ ಹೇಳೋಕ್ಕಾಗದೆ ಒಳ ಒಳಗೆ ಒದ್ದಾಡ್ತಿದ್ರು ಮಾವ. ನಾವು ಕೂಡ ಅವ್ರನ್ನ ಗುರುತಿಸ್ಲಿಲ್ಲ. ಪುಣ್ಯ ಗುರುತಿಸ್ತು, ನನಗೆ ಆಗ ಸತ್ಯ ತಿಳಿತು. ಮಾವ, ಈಗ ನಿಮ್ಮನ್ನು ಅತ್ತೆನು ಬಿಟ್ಟು ಹೋಗೋಕೆ ತುಂಬಾ ಕಷ್ಟ ಆಗ್ತಿದೆ ಮಾವ. ಆದ್ರೆ ಏನ್ ಮಾಡ್ಲಿ, ಸೂರಿ ಚಂದ್ರನಾಗೇ ಉಳಿಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಅಂತ ಹರಿಸಿ ಮಾವ. ಇಂತೆ ನಿಮ್ಮ ಸೊಸೆ ಗೌರಿ.